नमस्कार ಸ್ನೇಹಿತರೆ ಎಲ್ಲರಿಗೂ ಕೆಪಿಎಸ್ಸಿ ಟ್ಯೂಟರ್ YouTube ಚಾನೆಲ್ ಗೆ ಸ್ವಾಗತ ಇವತ್ತು ನಾವು ಈ ಒಂದು ವಿಡಿಯೋದಲ್ಲಿ 18 ಸೆಪ್ಟೆಂಬರ್ 2020 ರ ಪ್ರಚಲಿತ ವಿದ್ಯಮಾನಗಳನ್ನು ಡಿಸ್ಕಸ್ ಮಾಡೋಣ ಲೆಟ್ಸ್ ಸ್ಟಾರ್ಟ್ ಮೊದಲನೇ ಟಾಪಿಕ್ ಪ್ರಜಾವಾಣಿ ಪೇಪರ್ ಅಲ್ಲಿ ಬಂದಿರೋದು ಮೊದಲನೇ ಟಾಪಿಕ್ ಏನಂದ್ರೆ ಮಾನವ ಬಂಡವಾಳ ಸೂಚಕದ ಬಗ್ಗೆ ಇದೆ ಇದನ್ನ ಇಂಗ್ಲಿಷ್ ಅಲ್ಲಿ ನಾವು ಹ್ಯೂಮನ್ ಕ್ಯಾಪಿಟಲ್ ಇಂಡೆಕ್ಸ್ ಅಂತ ನಾವು ಕರಿತೀವಿ ನೋಡಿ ಇಲ್ಲಿ ಫಸ್ಟ್ ನೀವು ತಿಳ್ಕೊಳ್ಳಿ ಮಾನವ ಬಂಡವಾಳ ಅಂದ್ರೆ ಏನು ಅಥವಾ ಹ್ಯೂಮನ್ ಕ್ಯಾಪಿಟಲ್ ಅಂದ್ರೆ ಏನು ನೋಡಿ ಹ್ಯೂಮನ್ ಕ್ಯಾಪಿಟಲ್ ಅಂದ್ರೆ ಒಂದು ದೇಶದಲ್ಲಿ ಒಬ್ಬ ವ್ಯಕ್ತಿಯ ಆರೋಗ್ಯ ಶಿಕ್ಷಣ ಆರ್ಥಿಕಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಅಥವಾ ವೃತ್ತಿ ಸಾಮರ್ಥ್ಯ ಅಂದ್ರೆ ಅವನು ಏನು ಕೆಲಸ ಮಾಡ್ತಾ ಇದ್ದಾನೆ ಸೋ ಅವನ ಸಾಮರ್ಥ್ಯ ಎಷ್ಟಿದೆ ಅದರ ಬಗ್ಗೆ ಎಲ್ಲ ಈ ಒಂದು ಮಾಹಿತಿಯನ್ನು ಕಲೆ ಹಾಕುತ್ತೆ ಅದೇ ಹ್ಯೂಮನ್ ಕ್ಯಾಪಿಟಲ್ ಅಂದ್ರೆ ಒಬ್ಬ ವ್ಯಕ್ತಿಯ ಸ್ಕಿಲ್ಸ್ ಇರಬಹುದು ಎಜುಕೇಶನ್ ಇರಬಹುದು ಆರೋಗ್ಯ ಇರಬಹುದು ಶಿಕ್ಷಣ ಇರಬಹುದು ಓಕೆ ಅವನ ಆರ್ಥಿಕ ಹೇಗಿದೆ ಅಂತ ಇರಬಹುದು ಅಂದ್ರೆ ಎಕಾನಮಿ ಬಗ್ಗೆ ಸೋ ಇವೆಲ್ಲ ಮಾಹಿತಿ ಹ್ಯೂಮನ್ ಕ್ಯಾಪಿಟಲ್ ಅಲ್ಲಿ ಬರುತ್ತೆ ಸೋ ಹ್ಯೂಮನ್ ಕ್ಯಾಪಿಟಲ್ ಅನ್ನ ಒಂದು ಕಲೆ ಹಾಕಿ ಸೋ ಇವೆಲ್ಲ ಮಾಹಿತಿಗಳನ್ನು ಪರಿಗಣನೆ ಮಾಡಿ ಒಂದು ಇಂಡೆಕ್ಸ್ ಅನ್ನು ರೆಡಿ ಮಾಡ್ತಾರೆ ಆ ಇಂಡೆಕ್ಸ್ ಅನ್ನು ಪ್ರಿಪೇರ್ ಮಾಡುವವರು ವಿಶ್ವ ಬ್ಯಾಂಕ್ ಅವರು ಅಂದ್ರೆ ವರ್ಲ್ಡ್ ಬ್ಯಾಂಕ್ ಈ ಒಂದು ಇಂಡೆಕ್ಸ್ ಅನ್ನು ಬಿಡುತ್ತೆ ಸೋ ಈ ವರ್ಷ ಅಂದ್ರೆ 2020 ರ ಒಂದು ಏನು ಇಂಡೆಕ್ಸ್ ಬಿಟ್ಟಿದೆ ಅದರಲ್ಲಿ ನಮ್ಮ ಭಾರತ 0.49 ಅಂಕಗಳನ್ನು ಪಡ್ಕೊಂಡು 116ನೇ ಸ್ಥಾನವನ್ನು ಪಡ್ಕೊಂಡಿದೆ ಆದರೆ ನಾವು ಹಿಂದಿನ ಅಂದ್ರೆ 2018ನೇ ಸಾಲಿನಲ್ಲಿ ನಮ್ಮ ಒಂದು ಭಾರತ 0.44 ಅಂಕಗಳನ್ನು ಪಡ್ಕೊಂಡು 115ನೇ ಸ್ಥಾನದಲ್ಲಿ ಇತ್ತು ಅಂದ್ರೆ 2018ರಲ್ಲಿ ಟೋಟಲ್ ಆಗಿ 157 ದೇಶಗಳು ಇದ್ವು ಸೊ ಈ ವರ್ಷ ಒಟ್ಟು 174 ದೇಶಗಳಲ್ಲಿ ನಮ್ಮ ಭಾರತ 116ನೇ ಸ್ಥಾನವನ್ನು ಪಡ್ಕೊಂಡಿದೆ ಇಲ್ಲಿ ಯಾವ ಯಾವ ಅಂಶಗಳನ್ನು ಪರಿಗಣನೆ ಮಾಡ್ತಾರೆ ಅಂದ್ರೆ ನಿಮಗೆ ಇವಾಗ ತಾನೆ ಹೇಳಿದ ಪ್ರಕಾರ ಆರೋಗ್ಯ ಮತ್ತು ಶಿಕ್ಷಣಕ್ಕೆ ಸಂಬಂಧಿಸಿದ ಮಾಹಿತಿ ಜೊತೆಗೆ ಒಬ್ಬ ವ್ಯಕ್ತಿಯ ಒಬ್ಬ ಪ್ರಜೆಯ ಆರ್ಥಿಕ ಹೇಗಿದೆ ಸೊ ಅವನ ವೃತ್ತಿ ಸಾಮರ್ಥ್ಯ ಯಾವ ತರ ಇದೆ ಯಾವ ದೇಶಗಳು ಎಷ್ಟು ಚೆನ್ನಾಗಿ ಅದನ್ನ ಬಳಕೆ ಮಾಡ್ಕೊಂಡಿದ್ದಾವೆ ಸೊ ಈ ಎಲ್ಲ ಅಂಶಗಳನ್ನ ಕನ್ಸಿಡರ್ ಮಾಡಿ ಈ ಇಂಡೆಕ್ಸ್ ಅನ್ನ ರೆಡಿ ಮಾಡ್ತಾರೆ ಇಲ್ಲಿ ಇನ್ನೊಂದು ಪಾಯಿಂಟ್ ಇಟ್ಬಿಟ್ಕೊಡಿ ಹ್ಯೂಮನ್ ಕ್ಯಾಪಿಟಲ್ ಇಂಡೆಕ್ಸ್ ಮತ್ತು ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಇವೆರಡೂ ಡಿಫ್ರೆಂಟ್ ಆಗಿದ್ದಾವೆ ಇಲ್ಲಿ SDI ಅಂದ್ರೆ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಇದನ್ನ ಯಾರು ಬಿಡುಗಡೆ ಮಾಡ್ತಾರೆ ಯುನೈಟೆಡ್ ನೇಷನ್ಸ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಅವರು ಬಿಡುಗಡೆ ಮಾಡ್ತಾರೆ ಆದರೆ ಹ್ಯೂಮನ್ ಕ್ಯಾಪಿಟಲ್ ಇಂಡೆಕ್ಸ್ ಅನ್ನ ಬಿಡುಗಡೆ ಮಾಡುವವರು ಯಾರು ವಿಶ್ವ ಬ್ಯಾಂಕ್ ಅವರು ಇಲ್ಲಿ SDI ಏನ್ ಹೇಳುತ್ತೆ ಅಂದ್ರೆ ನಮಗೆ ಒಂದು ಕಂಟ್ರಿಯ ಪರ್ ಕ್ಯಾಪಿಟ ಇನ್ಕಮ್ ಬಗ್ಗೆ ಮಾತಾಡುತ್ತೆ ಆದ್ರೆ ಇಲ್ಲಿ ಮಾನವ ಬಂಡವಾಳ ಸೂಚಕ ಅಂದ್ರೆ ಹ್ಯೂಮನ್ ಕ್ಯಾಪಿಟಲ್ ಇಂಡೆಕ್ಸ್ ನಮಗೆ ಮಾತಾಡೋದು ಯಾವ್ದು ಬಗ್ಗೆ ಅಂದ್ರೆ ಒಬ್ಬ ವ್ಯಕ್ತಿಯ ಅವನ ಪ್ರವೃತ್ತಿ ಅಥವಾ ಅವನ ವೃತ್ತಿ ಸಾಮರ್ಥ್ಯ ಅವನ ಪ್ರಜೆಗಳ ಆರ್ಥಿಕ ಆರೋಗ್ಯ ಮತ್ತು ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ಇದು ಮಾತಾಡುತ್ತೆ ಸೊ ಇದು ಡಿಫ್ರೆನ್ಸ್ ಅನ್ನ ಇಟ್ಬಿಡಿ ಯಾಕಂದ್ರೆ ಕನ್ಫ್ಯೂಸ್ ಆಗ್ಬಹುದು ನಿಮಗೆ ಎರಡನೇದಾಗಿ ಈ ವಿಶ್ವ ಬ್ಯಾಂಕ್ ಮುಖಾಂತರ ಇನ್ನೂ ಕೆಲವು ರಿಪೋರ್ಟ್ಸ್ ಗಳನ್ನು ಬಿಡುಗಡೆ ಮಾಡಲಾಗುತ್ತೆ ಒಂದು ಗ್ಲೋಬಲ್ ಎಕನಾಮಿಕ್ ಪ್ರಾಸ್ಪೆಕ್ಟ್ ಎರಡನೇದು ಈಸ್ ಆಫ್ ಡೂಯಿಂಗ್ ಬಿಸ್ನೆಸ್ ಮೂರನೇದು ವರ್ಲ್ಡ್ ಡೆವಲಪ್ಮೆಂಟ್ ರಿಪೋರ್ಟ್ ಇಲ್ಲಿ ನಾವು ಪರ್ಟಿಕ್ಯುಲರ್ ಆಗಿ ಈಸ್ ಆಫ್ ಡೂಯಿಂಗ್ ಬಿಸ್ನೆಸ್ ಬಗ್ಗೆ ಮಾತಾಡಬೇಕಾದ್ರೆ ಸೊ ಯಾಕಂದ್ರೆ ರೀಸೆಂಟ್ ಆಗಿ ಈ ಒಂದು ಟಾಪಿಕ್ ಅನ್ನು ನಾನು ಡಿಸ್ಕಸ್ ಮಾಡಿದ್ದೆ ಈಸ್ ಆಫ್ ಡೂಯಿಂಗ್ ಬಿಸ್ನೆಸ್ ಅಲ್ಲಿ ನಮ್ಮ ಭಾರತ ಅಂದ್ರೆ 2020ರ ಒಂದು ಈಸ್ ಆಫ್ ಡೂಯಿಂಗ್ ಬಿಸ್ನೆಸ್ ಒಂದು ರ್ಯಾಂಕಿಂಗ್ ಪಟ್ಟಿಯಲ್ಲಿ ನಮ್ಮ ಭಾರತ 63ನೇ ಸ್ಥಾನವನ್ನು ಪಡ್ಕೊಂಡಿದೆ ಲಾಸ್ಟ್ ಇಯರ್ ಅಂದ್ರೆ 2019ರ ಒಂದು ರ್ಯಾಂಕಿಂಗ್ ಅನ್ನು ನಾವು ಕಂಪೇರ್ ಮಾಡಿದಾಗ 2019ರಲ್ಲಿ ನಮ್ಮ ಭಾರತ 77ನೇ ರ್ಯಾಂಕ್ ಅನ್ನು ಪಡ್ಕೊಂಡಿತ್ತು ಅಂದ್ರೆ 2020ರಲ್ಲಿ 14 ಪ್ಲೇಸಸ್ ಗಳನ್ನು ಮಾಡಿದೆ ಜಂಪ್ ಮಾಡಿಬಿಟ್ಟಿದೆ ಸೊ ಅಂದ್ರೆ ನಾವು ಇಯರ್ ಬೈ ಆಗ್ತಾ ಇದೆ ಸೊ ಇಂಪ್ರೂವ್ ಆಗ್ತಾ ಹೋಗ್ತಾ ಇದ್ದೀವಿ ಓಕೆ ಅದೇ ರೀತಿ ಇಂಡಿಯಾ ಈ ಈಸ್ ಆಫ್ ಡೂಯಿಂಗ್ ಬಿಸ್ನೆಸ್ 2020ರಲ್ಲಿ ಏನು ಒಂದು 10 ಇಂಡಿಕೇಟರ್ಸ್ ಗಳನ್ನ ಏನು ಯೂಸ್ ಮಾಡ್ತಾರೆ ಅದರಲ್ಲಿ 7 ಇಂಡಿಕೇಟರ್ಸ್ ಗಳಲ್ಲಿ ನಮ್ಮ ಭಾರತ ಇಂಪ್ರೂವ್ಮೆಂಟ್ ಅನ್ನ ತೋರಿಸಿದೆ ಇಷ್ಟು ಮಾಹಿತಿಯನ್ನ ಇದರ ಬಗ್ಗೆ ನೆನಪಿಟ್ಕೋಬೇಕು ಎರಡನೇದಾಗಿ ಇದು ನ್ಯಾಷನಲ್ ಲೆವೆಲ್ ಅಲ್ಲಿ ಅಂದ್ರೆ ಇಂಟರ್ನ್ಯಾಷನಲ್ ಲೆವೆಲ್ ಆಯ್ತು ಇವಾಗ ನಾವು ಸ್ಟೇಟ್ ಗೆ ಬಂದಾಗ ಅಂದ್ರೆ ಪರ್ಟಿಕ್ಯುಲರ್ ಆಗಿ ನಮ್ಮ ಭಾರತದ ಒಂದು ಈಸ್ ಆಫ್ ಡೂಯಿಂಗ್ ಬಿಸ್ನೆಸ್ ಬಗ್ಗೆ ನಾವು ಮಾತಾಡಬೇಕಾದ್ರೆ ಅಂದ್ರೆ ಸ್ಟೇಟ್ ಗಳ ಬಗ್ಗೆ ಮಾತಾಡಬೇಕಾದ್ರೆ ಆ ಒಂದು ರ್ಯಾಂಕಿಂಗ್ ಅಲ್ಲಿ ಅಂದ್ರೆ ರೀಸೆಂಟ್ ಆಗಿ ಈಸ್ ಆಫ್ ಡೂಯಿಂಗ್ ಬಿಸ್ನೆಸ್ ರ್ಯಾಂಕಿಂಗ್ ಆಫ್ ಸ್ಟೇಟ್ಸ್ ಬಗ್ಗೆ ನಾವು ಮಾತಾಡಬೇಕಾದ್ರೆ 4ನೇ ಎಡಿಷನ್ ರೀಸೆಂಟ್ ಆಗಿ ರಿಲೀಸ್ ಆಯಿತು ಅದರಲ್ಲಿ ನಮ್ಮ ಭಾರತದ ಸ್ಟೇಟ್ ಗಳಲ್ಲಿ ಮೊದಲನೇ ಸ್ಥಾನವನ್ನು ಪಡ್ಕೊಂಡಿದ್ದು ಆಂಧ್ರಪ್ರದೇಶ್ ಮೊದಲನೇ ಸ್ಥಾನವನ್ನು ಪಡ್ಕೊಂಡಿದ್ದು ಯಾವುದು ಆಂಧ್ರಪ್ರದೇಶ್ ಮತ್ತೆ ನಮ್ಮ ಕರ್ನಾಟಕ 17ನೇ ಸ್ಥಾನವನ್ನು ಪಡ್ಕೊಂಡಿದೆ ನೋಡಿ ಈಸ್ ಆಫ್ ಡೂಯಿಂಗ್ ಬಿಸ್ನೆಸ್ ರ್ಯಾಂಕಿಂಗ್ ಆಫ್ ಸ್ಟೇಟ್ಸ್ ಅನ್ನ ಯಾರು ಪ್ರಿಪೇರ್ ಮಾಡ್ತಾರೆ ಅಂದ್ರೆ ವರ್ಲ್ಡ್ ಬ್ಯಾಂಕ್ ನ ಸಪೋರ್ಟ್ ಅನ್ನು ತೆಗೆದುಕೊಂಡು ಡಿಪಾರ್ಟ್ಮೆಂಟ್ ಫಾರ್ ಪ್ರಮೋಷನ್ ಆಫ್ ಇಂಡಸ್ಟ್ರಿ ಅಂಡ್ ಕಾಮರ್ಸ್ ಅವರು ಸಾರಿ ಇಂಡಸ್ಟ್ರಿ ಆಫ್ ಡಿಪಾರ್ಟ್ಮೆಂಟ್ ಫಾರ್ ಪ್ರಮೋಷನ್ ಆಫ್ ಇಂಡಸ್ಟ್ರಿ ಅಂಡ್ ಇಂಟರ್ನಲ್ ಟ್ರೇಡ್ ಅವರು ಏನ್ ಮಾಡ್ತಾರೆ ಪ್ರಿಪೇರ್ ಮಾಡ್ತಾರೆ ಅಂದ್ರೆ ಡಿಪಿಐಟಿ ಸೊ ಈ ಒಂದು ಡಿಪಾರ್ಟ್ಮೆಂಟ್ ಬರೋದು ಮಿನಿಸ್ಟ್ರಿ ಆಫ್ ಕಾಮರ್ಸ್ ಅಂಡ್ ಇಂಡಸ್ಟ್ರಿ ಅಡಿಯಲ್ಲಿ ಮಿನಿಸ್ಟ್ರಿ ಆಫ್ ಕಾಮರ್ಸ್ ಅಂಡ್ ಇಂಡಸ್ಟ್ರಿಯ ಸಚಿವರಾಗಿದ್ದಾರೆ ಅಂದ್ರೆ ಪಿಯೂಷ್ ಗೋಯಲ್ ಇರೋದ್ರೆ ಸೊ ಈ ಡಿಪಿಐಟಿ ಏನ್ ಮಾಡುತ್ತೆ ವರ್ಲ್ಡ್ ಬ್ಯಾಂಕ್ ನ ಸಪೋರ್ಟ್ ಅನ್ನು ತೆಗೆದುಕೊಂಡು ಈಸ್ ಆಫ್ ಡೂಯಿಂಗ್ ಬಿಸ್ನೆಸ್ ರ್ಯಾಂಕಿಂಗ್ ಆಫ್ ಸ್ಟೇಟ್ಸ್ ಗಳನ್ನ ಸ್ಟೇಟ್ಸ್
ಒಂದು ರ್ಯಾಂಕಿಂಗ್ ಪಟ್ಟಿಯನ್ನು ಬಿಡುಗಡೆ ಮಾಡುತ್ತೆ. ಸೊ ಅದರಲ್ಲಿ ಮೊದಲನೇ ಸ್ಥಾನ ಪಡ್ಕೊಂಡಿದ್ದು ಆಂಧ್ರ ಪ್ರದೇಶ, ಎರಡನೇ ಸ್ಥಾನ ಪಡ್ಕೊಂಡಿದ್ದು ಉತ್ತರ ಪ್ರದೇಶ, ಮೂರನೇ ಸ್ಥಾನ ಪಡ್ಕೊಂಡಿದ್ದು ತೆಲಂಗಾಣ, ಮತ್ತು ನಮ್ಮ ಕರ್ನಾಟಕ ಪಡ್ಕೊಂಡಿದ್ದು 17ನೇ ಸ್ಥಾನ. ಇಲ್ಲಿ ಆಂಧ್ರ ಪ್ರದೇಶದ ಬಗ್ಗೆ ನಾವು ಹೇಳಬೇಕಾದ್ರೆ, ಯಾಕಂದರೆ ಆಂಧ್ರ ಪ್ರದೇಶ ಯಾಕೆ ಟಾಪಲ್ಲಿದೆ ಅಂದರೆ, ರೀಸೆಂಟಾಗಿ ಅವರು ಮಾಡಿದ್ರು ಈ ಒಂದು COVID-19 ಸಂದರ್ಭದಲ್ಲಿ MSMEಗಳಿಗೆ ಏನು ಎಫೆಕ್ಟ್ ಆಗಿತ್ತು, ಈ COVID-19 MSMEಗಳಿಗೆ ಭಾರಿ ಏನು ಎಫೆಕ್ಟ್ ಆಗಿದೆ. ಸೊ ಅಂಥ ಸಂದರ್ಭದಲ್ಲಿ ಅವ್ರು ಏನು ಮಾಡಿದ್ರು, ಇಡೀ ನಮ್ಮ ದೇಶದಲ್ಲಿ ಒಂದು ಸ್ಟೇಟು ಅಂದರೆ ಫಸ್ಟ್ ಸ್ಟೇಟು, ಆ ಸ್ಟೇಟು MSMEಗಳನ್ನು ರಿವ್ಯೂ ಮಾಡೋಕ್ಕೋಸ್ಕರ, MSMEಗಳನ್ನು ರಿವ್ಯೂ ಮಾಡೋಕ್ಕೋಸ್ಕರ ರೀಸ್ಟಾರ್ಟ್ ಅಂತ ಒಂದು ಪ್ಯಾಕೇಜನ್ನು ಅನೌನ್ಸ್ ಮಾಡಿದರು. ಸೊ ರೀಸ್ಟಾರ್ಟ್ ಎಂಬ ಒಂದು ಪ್ಯಾಕೇಜ್ ಮೂಲಕ ಯಾವ ಯಾವ MSMEಗಳು COVID-19 ಏನು ಎಫೆಕ್ಟ್ ಆಗಿದ್ವು, ಸೊ ಅವುಗಳಿಗೆ ಲೋನ್ ಕೊಡೋದು, ಇನ್ಸೆಂಟಿವ್ ಕೊಡೋದು, ಅವುಗಳಿಗೆ ಪ್ರಮೋಟ್ ಮಾಡೋದು, ಸೊ ಅದೇ ರೀತಿ ಅವರುಗಳಿಗೆ ಮಾರ್ಕೆಟ್ ಅನ್ನು ಕೊಡೋಕ್ಕೋಸ್ಕರ ಒಂದು ಉದ್ದೇಶ ಇಟ್ಕೊಂಡು ರೀಸ್ಟಾರ್ಟ್ ಎಂಬ ಒಂದು ಪ್ಯಾಕೇಜ್ ಅನ್ನು ಆಂಧ್ರ ಪ್ರದೇಶ ಮುಖಾಂತರ ಲಾಂಚ್ ಅನ್ನು ಮಾಡಲಾಗಿತ್ತು. ಅದು MSMEಗಳನ್ನು ರಿವೈವ್ ಮಾಡೋಕ್ಕೋಸ್ಕರ. ಸೊ ಇಷ್ಟು ಮಾಹಿತಿಯನ್ನು ನೀವು ನೆನಪಿಟ್ಕೊಳ್ಬೇಕಾಗುತ್ತೆ. ಇಲ್ಲಿ ನಾವು ಎರಡು ಪಾಯಿಂಟ್ಸ್ಗಳನ್ನು ಡಿಸ್ಕಸ್ ಮಾಡಿದ್ವಿ. ಒಂದು ಈಸ್ ಆಫ್ ಡೂಯಿಂಗ್ ಬಿಸ್ನೆಸ್, ಅದು ಇಡೀ ವರ್ಲ್ಡ್ ಅಲ್ಲಿ ತೆಗೆದುಕೊಂಡಾಗ, ಸೊ ಅದು 2020 ಒಂದು ನಾವು ರ್ಯಾಂಕಿಂಗ್ ಅನ್ನು ಪಡ್ಕೊಂಡು ನೋಡಿದ್ವಿ. ಸೊ ಅಲ್ಲಿ ನಮ್ಮ ಭಾರತ 63ನೇ ಸ್ಥಾನವನ್ನು ಪಡ್ಕೊಂಡಿದೆ. ಎರಡನೇದಾಗಿ ನಮ್ಮ ಭಾರತದ ಸ್ಟೇಟ್ಗಳ ಒಂದು ಈಸ್ ಆಫ್ ಡೂಯಿಂಗ್ ಬಿಸ್ನೆಸ್ ಅನ್ನು ನಾವು ಕಂಪೇರ್ ಮಾಡಿದಾಗ ಅಲ್ಲಿ ಮೊದಲನೇ ಸ್ಥಾನ ಪಡ್ಕೊಂಡಿದ್ದು ಆಂಧ್ರ ಪ್ರದೇಶ, ಮತ್ತು 17ನೇ ಸ್ಥಾನ ಪಡ್ಕೊಂಡಿದ್ದು ನಮ್ಮ ಕರ್ನಾಟಕ. ಸೊ ಇಷ್ಟು ಪಾಯಿಂಟ್ಸ್ ಅನ್ನು ನೀವು ಇಲ್ಲಿ ನೆನ್ಪಿಡಬೇಕಾಗುತ್ತೆ. ಇನ್ನೊಂದೇನು ಹೇಳಿದೆ ನಾನು ಅಂದರೆ, ಈಸ್ ಆಫ್ ಡೂಯಿಂಗ್ ಬಿಸ್ನೆಸ್ ಸ್ಟೇಟ್ಗಳಿಗೆ ಸಂಬಂಧಪಟ್ಟಂತೆ ಏನೋ ಒಂದು ರ್ಯಾಂಕಿಂಗ್ ಪಟ್ಟಿದೆ, ಅದನ್ನು ಬಿಡುಗಡೆ ಮಾಡುವರು ಯಾರಂದರೆ, ವರ್ಲ್ಡ್ ಬ್ಯಾಂಕ್ನ ಸಪೋರ್ಟ್ ಅನ್ನು ತೆಗೆದುಕೊಂಡು ಮಿನಿಸ್ಟ್ರಿ ಆಫ್ ಕಾಮರ್ಸ್ ಅಂಡ್ ಇಂಡಸ್ಟ್ರಿ ಅಡಿಯಲ್ಲಿ ಬರುವ ಒಂದು ಡಿಪಾರ್ಟ್ಮೆಂಟ್ ಹೆಸರು DPIIT. DPIIT ಅಂದರೆ ಡಿಪಾರ್ಟ್ಮೆಂಟ್ ಫಾರ್ ಪ್ರಮೋಷನ್ ಆಫ್ ಇಂಡಸ್ಟ್ರಿ ಅಂಡ್ ಇಂಟರ್ನಲ್ ಟ್ರೇಡ್ ಅಂತ. ಸೊ ಅವರು ಈ ಒಂದು ಪಟ್ಟಿನ ಬಿಡುಗಡೆ ಮಾಡ್ತಾರೆ. ಎರಡನೇದಾಗಿ ಈ ವರ್ಲ್ಡ್ ಬ್ಯಾಂಕ್ ಮುಖಾಂತರ ಏನೊಂದು ಹ್ಯೂಮನ್ ಕ್ಯಾಪಿಟಲ್ ಇಂಡೆಕ್ಸ್ ಅನ್ನು ಏನು ಬಿಡುಗಡೆ ಮಾಡಲಾಗುತ್ತೆ, ಸೊ ಆ ಹ್ಯೂಮನ್ ಕ್ಯಾಪಿಟಲ್ ಇಂಡೆಕ್ಸ್ ಮುಖಾಂತರ ಏನು ಬಿಡುಗಡೆ ಮಾಡುತ್ತೆ, ಸೊ ಆ ಹ್ಯೂಮನ್ ಕ್ಯಾಪಿಟಲ್ ಇಂಡೆಕ್ಸ್ ಅನ್ನು ಅಥವಾ ಹ್ಯೂಮನ್ ಕ್ಯಾಪಿಟಲ್ ನ ಸ್ಟ್ರೆಂಥನ್ ಮಾಡೋಕ್ಕೋಸ್ಕರ, ಅಂದರೆ ಮಾನವ ಬಂಡವಾಳ ಅನ್ನು ಇನ್ನಷ್ಟು ಸ್ಟ್ರೆಂಥನ್ ಮಾಡೋಕ್ಕೋಸ್ಕರ ಇಂಡಿಯಾ ಏನು ಮಾಡಿದೆ, ಭಾರತ ಸರ್ಕಾರ ಕೆಲವು ಇನ್ಸ್ಟಿಟ್ಯೂಟ್ಗಳನ್ನು ಲಾಂಚ್ ಮಾಡಿದೆ. ಆ ಇನ್ಸ್ಟಿಟ್ಯೂಟ್ಗಳು ಯಾವಂದರೆ, ಒಂದು ಆಯುಷ್ಮಾನ್ ಭಾರತ್ ಯೋಜನೆ, ಎರಡನೇದು ನ್ಯಾಷನಲ್ ಎಜುಕೇಷನ್ ಪಾಲಿಸಿ, ಮೂರನೇದು ಆತ್ಮ ನಿರ್ಭರ್ ಭಾರತ ಯೋಜನೆ. ನೋಡಿ, ಆತ್ಮ ನಿರ್ಭರ್ ಭಾರತ ಯೋಜನೆ ಅಡಿಯಲ್ಲಿ ರೀಸೆಂಟಾಗಿ ಯಾವಾಗಂದರೆ COVID-19 ಸ್ಟಾರ್ಟ್ ಆಯಿತು, ಕೊರೋನಾ ಬಂದ ಮೇಲೆ 20 ಲಕ್ಷ ಕೋಟಿ ರೂಪಾಯಿ ಒಂದು ಪ್ಯಾಕೇಜನ್ನು, ಸ್ಟಿಮ್ಯುಲಸ್ ಪ್ಯಾಕೇಜನ್ನು ಲಾಂಚ್ ಮಾಡಿದರು. ಸೊ ಇದರ ಮೂಲಕ MSME ಇರ್ಬೋದು, ಬ್ಯಾಂಕಿಂಗ್ ಸೆಕ್ಟರ್ ಇರ್ಬೋದು, ಸೊ ಹಲವಾರು ವಿವಿಧ ಭಾಗಗಳಲ್ಲಿ ಏನು ಮಾಡಿದರೆ ಪ್ಯಾಕೇಜನ್ನು ಅನೌನ್ಸ್ ಮಾಡಿದರೆ, ಸೊ ಅದನ್ನು ಅಪ್ಲೋಡ್ ಮಾಡೋಕ್ಕೋಸ್ಕರ. ಅದೇ ರೀತಿ ನೆಕ್ಸ್ಟು ತುಲೀಪ್ ಅಂತ, ಅಂದರೆ ದ ಅರ್ಬನ್ ಲರ್ನಿಂಗ್ ಇಂಟರ್ನ್ಶಿಪ್ ಪ್ರೋಗ್ರಾಮ್. ಸೊ ಈ ಒಂದು ಪ್ರೋಗ್ರಾಮ್ ಯಾವುದಕ್ಕೆ ಸಂಬಂಧಪಟ್ಟಿದೆ, ಇಂಟರ್ನ್ಶಿಪ್ಗೆ ಸಂಬಂಧಪಟ್ಟಿದೆ. ಅಂದರೆ ಸಪೋಸ್ ಒಬ್ಬ ಸ್ಟೂಡೆಂಟು ಡಿಗ್ರಿ ಮುಗಿದ ಮೇಲೆ, ಸೊ ಒಂದು ಕಂಪ್ನಿಯಲ್ಲಿ ಅವನು ಕೆಲಸ ಮಾಡಬೇಕಾದ್ರೆ ಅವನಿಗೆ ಕೆಲವು ಸ್ಕಿಲ್ಸ್ ಬೇಕು, ಅವನಿಗೆ ಇಂಟರ್ನ್ಶಿಪ್ ಬೇಕು. ಸೊ ಹಾಗಾಗಿ ಇಂಟರ್ನ್ಶಿಪ್ಪನ್ನು ಪ್ರೊವೈಡ್ ಮಾಡೋಕ್ಕೋಸ್ಕರ ಒಂದು ಪ್ರೋಗ್ರಾಮನ್ನು ಲಾಂಚ್ ಮಾಡಿದರು. ಸೊ ಯಾರು ನನ್ನ ವಿಡಿಯೋಗಳು 3-4 ಮಂತ್ಸಿಂದ ಫಾಲೋ ಮಾಡ್ತಾ ಇದ್ದೀರಿ, ಸೊ ಅಲ್ಲಿ ನಿಮಗೆ ಈ ಒಂದು ಟಾಪಿಕನ್ನು ನಾನು ಡಿಸ್ಕಸ್ ಮಾಡಿದ್ದೀನಿ. ಸೊ ನೀವು ನೋಡ್ಬೋದು ಅಲ್ಲಿ ತುಲೀಪ್ ಅಂತ ದ ಅರ್ಬನ್ ಲರ್ನಿಂಗ್ ಇಂಟರ್ನ್ಶಿಪ್ ಪ್ರೋಗ್ರಾಮ್, ಇದರ ಬಗ್ಗೆ ಡೀಟೇಲ್ ಆಗಿ ನಾನು ಡಿಸ್ಕಸನ್ನು ಮಾಡಿದೆ. ನೆಕ್ಸ್ಟು ಸಮಗ್ರ ಶಿಕ್ಷಾ ಅಂತ ಈ ಒಂದು ಇನ್ಸ್ಟಿಟ್ಯೂಟ್ ಸಹಿತ ಕೇಂದ್ರ ಸರ್ಕಾರದ ಮೂಲಕ ತೆಗೆದುಕೊಳ್ಳಲಾಗಿತ್ತು. ಇದನ್ನು ಸಹಿತ ಹ್ಯೂಮನ್ ಕ್ಯಾಪಿಟಲ್ಗೆ ಚಿಂತನೆ ಮಾಡೋಕ್ಕೋಸ್ಕರ ಇದನ್ನು ಒಂದು ಇನಿಷಿಯೇಟಿವ್ ಆಗಿದೆ. ಅಂದರೆ ನೀವು SC ಯಲ್ಲಿ ಮಾನವ ಬಂಡವಾಳ ಬಗ್ಗೆ ಏನಾದರೂ ಒಂದು ಟಾಪಿಕ್ ಇದ್ದರೆ, ಅಥವಾ ಏನಾದರೂ ವೈಯಕ್ತಿಕವಾಗಿ ಒಬ್ಬ ವ್ಯಕ್ತಿಯ ಸ್ಕಿಲ್ಸ್ಗಳನ್ನು ಅಭಿವೃದ್ಧಿಪಡಿಸಬೇಕಾದ್ರೆ ಸರ್ಕಾರ ಏನೇನು ಇನಿಷಿಯೇಟಿವ್ನ ತೆಗೆದುಕೊಂಡಿದೆ ಅಂತ ನಾವು ಹೇಳಿದಾಗ, ಸೊ ಈ ಪಾಯಿಂಟ್ಸ್ಗಳನ್ನು ನೀವು ಅಲ್ಲಿ ಯೂಸ್ ಮಾಡಬಹುದು. ಸೊ ದಿಸ್ ಇಸ್ ಆಲ್ ಅಬೌಟ್ ಹ್ಯೂಮನ್ ಕ್ಯಾಪಿಟಲ್ ಇಂಡೆಕ್ಸ್, ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಕೆಲವು ಇಂಪಾರ್ಟೆಂಟ್ ಟಾಪಿಕ್ ಪಾಯಿಂಟ್ಸ್ಗಳು. ಓಕೆ, ನೆಕ್ಸ್ಟ್ ಟಾಪಿಕ್ ಇರೋದು BCCI ಬಗ್ಗೆ, ಅಂದರೆ ಭಾರತ ಕ್ರಿಕೆಟ್ ನಿಯಂತ್ರಣ ಮಂಡಳಿ. ರೀಸೆಂಟಾಗಿ ಏನಾಗಿದೆ ಅಂದರೆ, UAE ಯಲ್ಲಿ ಅಂದರೆ ಈ ವರ್ಷ IPL ಅನ್ನು ಯಾರು ಹೋಸ್ಟ್ ಮಾಡ್ತಾ ಇದ್ದಾರೆ, UAE ಅವರು ಹೋಸ್ಟ್ ಮಾಡ್ತಾ ಇದ್ದಾರೆ. ಸೊ ಇನ್ನೇನದು ನಾಳೆ ಸ್ಟಾರ್ಟ್ ಆಗಲಿದೆ IPL. ಸೊ IPLಲ್ಲಿ ಯಾವುದೇ ವಂಚನೆ ಆಗಬಾರ್ದು, ಅಂದರೆ ಲೈಕ್ ಪ್ಲೇಯರ್ಸ್ಗಳಿಗೆ ಬಂದು ಯಾರಾದರೂ ಮ್ಯಾಚ್ ಫಿಕ್ಸಿಂಗ್ ಇರ್ಬೋದು ಅಥವಾ ಬೆಟ್ಟಿಂಗ್ ಇರ್ಬೋದು, ಸೊ ಈ ಥರ ಒಂದು ಮ್ಯಾಚ್ ಫಿಕ್ಸಿಂಗು ಬೆಟ್ಟಿಂಗ್ ಬಗ್ಗೆ ಏನಾದರೂ ಮಾತಾಡೋದು ಅಥವಾ ವಂಚನೆ ಮಾಡುವುದು, ಸೊ ಈ ಥರ ಎಲ್ಲ ಏನು ಒಂದು ವಂಚನೆ ಮಾಡುವ ಅಥವಾ ಕಳ್ಳಾಟದ ಏನೊಂದು ಕೆಲವು ಉದಾಹರಣೆಗಳಿದ್ದಾವೆ ಅಥವಾ ಕೆಲವು ಸಮಸ್ಯೆಗಳಿದ್ದಾವೆ ಅಥವಾ ಈ ಥರ ಮಾಡಬಾರ್ದಂತ ವಂಚನೆ ಮಾಡಬಾರ್ದಂತ ಅದನ್ನು ತಡೆಯೋದಕ್ಕೋಸ್ಕರ BCCI ಏನು ಮಾಡಿದೆ, ರಡಾರ್ ಸ್ಪೋರ್ಟ್ಸ್ ರಡಾರ್ ಕಂಪ್ನಿ ಜೊತೆ ಒಂದು ಒಪ್ಪಂದ ಮಾಡಿಕೊಂಡಿದೆ. ಅಂದರೆ ಬ್ರಿಟನ್ನ ಕಂಪ್ನಿಯಾಗಿರುವ ಸ್ಪೋರ್ಟ್ಸ್ ರಡಾರ್ನ ವಂಚನೆ ಪತ್ತೆ ಸೇವೆ ಮೂಲಕ BCCIಗೆ ಏನಾಗುತ್ತೆ, ನೆರವಾಗುತ್ತೆ. ಅಂದರೆ ಈ ಸ್ಪೋರ್ಟ್ಸ್ ರಡಾರ್ ಕಂಪ್ನಿ ಇದೆ, ಅವರೇನು ಮಾಡ್ತಾರೆ ಅಂದರೆ ಫ್ರಾಡ್ ಡಿಟೆಕ್ಷನ್ ಸಿಸ್ಟಮ್ ಅನ್ನು ಏನು ಮಾಡ್ತಾರೆ, ಇಲ್ಲಿ ಅಪ್ಲೈ ಮಾಡ್ತಾರೆ ಅಥವಾ ಇಲ್ಲಿ ಇನ್ಸ್ಟಾಲ್ ಮಾಡ್ತಾರೆ. ಸೊ ಇದರ ಮೂಲಕ ಗೊತ್ತಾಗುತ್ತೆ ಯಾರು ವಂಚನೆ ಮಾಡ್ತಾ ಇದ್ದಾರೆ, ಸೊ ಯಾರು ಟೂರ್ನಿಯಲ್ಲಿ ಕಳ್ಳಾಟದ ಮೇಲೆ ಕಳ್ಳಾಟ ಮಾಡ್ತಾ ಇದ್ದಾರೆ ಅಥವಾ ಮ್ಯಾಚ್ ಫಿಕ್ಸಿಂಗ್ ಮಾಡ್ತಾ ಇದ್ದಾರೆ ಅಥವಾ ಬೆಟ್ಟಿಂಗ್ ಮಾಡ್ತಿದ್ದಾರೆ. ಸೊ ಅದರ ಬಗ್ಗೆ ಕಂಪ್ಲೀಟ್ ಆಗಿ ಗೊತ್ತಾಗೋಸ್ಕರ ಡಿಟೆಕ್ಷನ್ ಮಾಡೋಕ್ಕೋಸ್ಕರ ನಮ್ಮ ಭಾರತದ ಈ ಒಂದು ನಿಯಂತ್ರಣ ಮಂಡಳಿ ಏನು ಮಾಡ್ತಾ ಇದೆ, ಸ್ಪೋರ್ಟ್ಸ್ ಅಲರ್ಟ್ ಕಂಪ್ನಿ ಜೊತೆ ಒಂದು ಒಪ್ಪಂದವನ್ನು ಮಾಡ್ಕೊಂಡಿದೆ. ಸೊ ಇಲ್ಲಿ ಜಸ್ಟ್ ಏನು ಮಾಡಬೇಕು, ನೀವು ಹೆಸರನ್ನು ನೆನ್ಪಿಟ್ಕೊಳ್ಳಿ. ಇಲ್ಲಿ ನಾವು UAE ಇದರ ಬಗ್ಗೆ ಹೇಳಬೇಕಾದ್ರೆ, ನಿಮಗೆ ರೀಸೆಂಟಾಗಿ ಗೊತ್ತಿದೆ ಅಬ್ರಹಾಂ ರೆಕಾರ್ಡ್, ಅಂದರೆ
ಯುಎಇ ಒಂದು ಇಸ್ರೇಲ್ ದೇಶವನ್ನು ರೆಕಗ್ನೈಸ್ ಮಾಡಿದೆ. ಅಂದರೆ ರೀಸೆಂಟ್ ಆಗಿ ಏನಾಗಿದೆ, ಇಸ್ರೇಲ್ ಮತ್ತು ಯುಎಇ ಜೊತೆ ಒಂದು ಒಪ್ಪಂದವಾಗಿದೆ, ಅದನ್ನು ನಾವು ಅಬ್ರಹಾಂ ಅಕಾರ್ಡ್ ಅಂತ ಕರಿತೀವಿ. ಅದೇ ರೀತಿ ಬೆಹ್ರೇನ್ ಜೊತೆನೂ ಆಗಿದೆ ಒಪ್ಪಂದ. ಸೊ ಇದೊಂದು ಪೀಸ್ ಅಗ್ರಿಮೆಂಟ್, ಇದೊಂದು ಹಿಸ್ಟೋರಿಕ್ ಅಗ್ರಿಮೆಂಟ್ ಅಂತ ಹೇಳ್ಬೋದು ನಾವು. ಯಾಕಂದರೆ ಈ ಇಸ್ರೇಲ್ನ ಬಹಳಷ್ಟು ಮುಸ್ಲಿಂ ಕಂಟ್ರಿಗಳು ಲೈಕ್ ಮಾಡಲ್ಲ ಯೂಶ್ವಲಾಗಿ. ಬಟ್ ರೀಸೆಂಟಾಗಿ ಏನಾಗಿದೆ, ಈ ಯು ಎಸ್ನ ಪ್ರೆಸಿಡೆಂಟ್ ಆದ ಡೊನಾಲ್ಡ್ ಟ್ರಂಪ್ ಅವರ ಒಂದು ಮಧ್ಯಂತರದಿಂದ ಅಥವಾ ಅವರ ಮಿಡಿಟಿಂದ ಯುಎಇ ಬೆಹ್ರೇನ್ ಜೊತೆ ಇಸ್ರೇಲ್ ಮಾಡಿದ ಒಪ್ಪಂದವನ್ನು ಮಾಡ್ಕೊಂಡಿದೆ. ಓಕೆ, ನೆಕ್ಸ್ಟ್ ಟಾಪಿಕ್ ಇರೋದು ಒಇಸಿಡಿ ಬಗ್ಗೆ. ನೋಡಿ, ಒಇಸಿಡಿ ಅಂದರೆ ಆರ್ಥಿಕ ಸಹಕಾರ ಮತ್ತು ಅಭಿವೃದ್ಧಿ ಸಂಘಟನೆ. ಇದನ್ನು ಇಂಗ್ಲೀಷಲ್ಲಿ ಆರ್ಗನೈಜೇಷನ್ ಫಾರ್ ಎಕನಾಮಿಕ್ ಕೋಆಪರೇಷನ್ ಆ್ಯಂಡ್ ಡೆವಲಪ್ಮೆಂಟ್ ಅಂತ ನಾವು ಕರಿತೀವಿ, OECD ಅಂತ. ಸೊ ಈ ಆರ್ಥಿಕ ಸಹಕಾರ ಮತ್ತು ಅಭಿವೃದ್ಧಿ ಸಂಘಟನೆ, ಸೊ ಇದರ ಬಗ್ಗೆ ಇದೆ. ಸೊ ಇವರೇನು ಮಾಡಿದ್ದಾರೆ, ನಮ್ಮ ದೇಶದ ಅಂದರೆ ಜಾಗತಿಕ ಆರ್ಥಿಕ ಯಾವ ಥರ ಇರುತ್ತೆ ಅದರ ಬಗ್ಗೆ ಒಂದು ಕಲೆ ಹಾಕಿದ್ದಾರೆ, ಅದರ ಬಗ್ಗೆ ಒಂದು ಅಂದಾಜನ್ನು ಮಾಡಿದ್ದಾರೆ. ಸೊ ಈ ಒಂದು ಸಂಘಟನೆ ಪ್ರಕಾರ ಈ ವರ್ಷದ ಒಂದು ವಿಶ್ವದ ಅರ್ಥವ್ಯವಸ್ಥೆ -4.5% ಏನಾಗುತ್ತೆ, ಡಿಕ್ಲೈನ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ಮುಂದಿನ ವರ್ಷ 5% ಚೇತರಿಕೆಯನ್ನು ಕಾಣಲಿದೆ ಅಂತ ಅವರು ಒಂದು ಅಂದಾಜನ್ನು ಹೇಳಿದ್ದಾರೆ. ಅದರ ಜೊತೆಗೆ ಇದಕ್ಕಿಂತ ಮುಂಚೆನೂ ಸಹಿತ ವಿಶ್ವ ಅರ್ಥವ್ಯವಸ್ಥೆ ಬಗ್ಗೆ ಅವರು ಹೇಳಿದರು. ಏನು ಹೇಳಿದರು ಅಂದರೆ -6% ಕುಸಿಲಿದೆ, ಮತ್ತು ಮುಂದಿನ ವರ್ಷ 5.2% ಏನಾಗಿದೆ ಬೆಳವಣಿಗೆ ಆಗಲಿದೆ ಅಂತ ಹೇಳಿದರು. ಇವಾಗ ಮತ್ತೆ ಅದನ್ನು ರಿವೈಸ್ ಮಾಡಿ -4.5% ಏನಾಗಿದೆ, ಡಿಕ್ಲೈನ್ ಆಗುತ್ತೆ ನಮ್ಮ ವಿಶ್ವದ ಅರ್ಥವ್ಯವಸ್ಥೆ. ಮುಂದಿನ ವರ್ಷ 5% ಏನಾಗುತ್ತೆ, ಚೇತರಿಕೆ ಕಾಣಲಿದೆ ಅಂತ ಒಂದು ಮಾಹಿತಿಯನ್ನು ಇವರು ಕೊಟ್ಟಿದ್ದಾರೆ. ಯಾರು, ಆರ್ಥಿಕ ಸಹಕಾರ ಮತ್ತು ಅಭಿವೃದ್ಧಿ ಸಂಘಟನೆ, ಅದು OECD ಅಂದರೆ ಆರ್ಗನೈಸೇಷನ್ ಫಾರ್ ಎಕನಾಮಿಕ್ ಕೋಆಪರೇಷನ್ ಆ್ಯಂಡ್ ಡೆವಲಪ್ಮೆಂಟ್ ಅಂತ. ಸೊ ಈ ಸಂಸ್ಥೆ ಬಗ್ಗೆ ನಾವು ಮಾತಾಡಬೇಕಾದ್ರೆ, ಈ ಸಂಸ್ಥೆ ಸ್ಥಾಪನೆಯಾಗಿದ್ದು 1961. ಸೊ ಇದರ ಕೇಂದ್ರ ಕಚೇರಿ ಅಥವಾ ಇದರ ಕಚೇರಿಯಲ್ಲಿದೆ ಅಂದರೆ ಫ್ರಾನ್ಸ್ನ ಪ್ಯಾರಿಸಲ್ಲಿದೆ. ಇದರ ಸದಸ್ಯ ರಾಷ್ಟ್ರಗಳು 32 ಇದಾವೆ. ಸೊ ಇದು ಏನು ಮಾಡುತ್ತೆ, ಇದರ ಉದ್ದೇಶ ಏನಿದೆ ಈ ಒಂದು ಸಂಸ್ಥೆ ಅಂದರೆ, ನಮ್ಮ ದೇಶದ ಅಥವಾ ವಿಶ್ವದ ಆರ್ಥಿಕ ಪ್ರಗತಿ ಯಾವ ಥರ ಇದೆ, ಸೊ ಆರ್ಥಿಕ ಪ್ರಗತಿಯನ್ನು ಹೆಚ್ಚು ಮಾಡೋಕ್ಕೋಸ್ಕರ ಏನು ಕೆಲಸ ಮಾಡಬೇಕು, ಎರಡನೇದಾಗಿ ವಿಶ್ವ ವ್ಯಾಪಾರವನ್ನು ಹೇಗೆ ಪ್ರಮೋಟ್ ಮಾಡಬೇಕು ಅದನ್ನು ಉದ್ದೇಶ ಇಟ್ಕೊಂಡು ಈ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಿದರೆ. ಅದರ ಹೆಸರು OECD, ಆರ್ಗನೈಸೇಷನ್ ಫಾರ್ ಎಕನಾಮಿಕ್ ಕೋಆಪರೇಷನ್ ಆ್ಯಂಡ್ ಡೆವಲಪ್ಮೆಂಟ್ ಅಂತ. ನೆಕ್ಸ್ಟ್ ಟಾಪಿಕ್ ಇರೋದು ರೆಡ್ ಬಟನ್ ಅಂತ. ಅಂದರೆ ಫಿಫಾ ವರ್ಲ್ಡ್ ಕಪ್ಪಲ್ಲಿ ಮ್ಯಾಚ್ ಫಿಕ್ಸಿಂಗ್ ಇರ್ಬೋದು, ಬೆಟ್ಟಿಂಗ್ ಇರ್ಬೋದು, ಸೊ ಇದನ್ನೆಲ್ಲ ತಡೆಗೋಸ್ಕರ ಒಂದು ಅಪ್ಲಿಕೇಶನ್ನ ರೀಸೆಂಟಾಗಿ ಇಂಟರ್ನ್ಯಾಷನಲ್ ಸ್ಕಾಕ್ ಪ್ಲೇಯರ್ ಮುಖಾಂತರ ಲಾಂಚ್ ಮಾಡಲಾಗಿದೆ, ಡೆವಲಪ್ ಮಾಡಲಾಗಿದೆ. ಆ ಸ್ಮಾರ್ಟ್ ಫೋನ್ ಒಂದು ಆ್ಯಪಲ್ಲಿ ಏನಾಗುತ್ತೆ, ಒಂದು ರೆಡ್ ಬಟನ್ ಇರುತ್ತೆ. ಸೊ ರೆಡ್ ಬಟನ್ ಮೂಲಕ ಪ್ಲೇಯರ್ಸ್ಗಳು ಏನು ಮಾಡ್ಬೋದು, ಏನಾದರೂ ಅವರಿಗೆ ಮ್ಯಾಚ್ ಫಿಕ್ಸಿಂಗ್ ಅಥವಾ ಬೆಟ್ಟಿಂಗ್ ಬಗ್ಗೆ ಗೊತ್ತಿದ್ರೆ ಅವರು ಆ ಒಂದು ಇನ್ಫಾರ್ಮೇಷನ್ ಅವರು ಶೇರ್ ಮಾಡ್ಕೋಬೋದು. ಸೊ ಇದು ಯಾವುದಕ್ಕೋಸ್ಕರ, ಫಿಫಾ ಅಂದರೆ ಫುಟ್ಬಾಲ್ ಟೂರ್ನಮೆಂಟ್ಗಳಲ್ಲಿ ಈ ಥರ ಯಾವುದಾದ್ರೂ ಒಂದು ಕಳ್ಳಾಟ ನಡೀತಾ ಇದ್ದರೆ, ಸೊ ಅದನ್ನು ತಡೆಗೋಸ್ಕರ, ಮ್ಯಾಚ್ ಫಿಕ್ಸಿಂಗನ್ನು ತಡೆಗೋಸ್ಕರ ರೆಡ್ ಬಟನನ್ನು ಅವರು ಅಲ್ಲಿ ಅವಕಾಶ ಕೊಟ್ಟಿದ್ದಾರೆ. ಸೊ ರೆಡ್ ಬಟನ್ ಮೂಲಕ ಪ್ಲೇಯರ್ಸ್ಗಳು ಮಾಹಿತಿಯನ್ನು ಅವರು ಶೇರನ್ನು ಮಾಡ್ಬೋದು. ಸೊ ಇಲ್ಲಿ ನೆನಪಿಟ್ಕೊಡಿ, ಫಿಫಾಗೆ ಸಂಬಂಧಪಟ್ಟಿದೆ ಈ ಒಂದು ರೆಡ್ ಬಟನ್. ನೆಕ್ಸ್ಟ್ ಟಾಪಿಕ್ ಇರೋದು ಯುನೈಟೆಡ್ ನೇಷನ್ಸ್ ಕಮಿಷನ್ ಆನ್ ಸ್ಟೇಟಸ್ ಆಫ್ ವುಮೆನ್ ಅಂತ. ಅಂದರೆ ವಿಶ್ವಸಂಸ್ಥೆಯ ಒಂದು ಆಯೋಗ, ಆ ಆಯೋಗ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂದರೆ ಮಹಿಳೆಯರ ಸ್ಥಿತಿಗತಿ ಬಗ್ಗೆ ಸಂಬಂಧಪಟ್ಟಿದೆ. ನೋಡಿ, ಮಹಿಳೆಯರ ಸ್ಥಿತಿಗತಿ ಬಗ್ಗೆ ಒಂದು ಆಯೋಗ ಇದೆ. ಸೊ ಈ ಆಯೋಗ ಬರೋದು ಎಕನಾಮಿಕ್ ಆ್ಯಂಡ್ ಸೋಷಿಯಲ್ ಕೌನ್ಸಿಲ್ ಅಂದರೆ ಇಕೋಸ್ಕೋಪ್. ನಾವು ಡೀಟೇಲ್ ಆಗಿ ಹೇಳಬೇಕಾದ್ರೆ ಯುನೈಟೆಡ್ ನೇಷನ್ಸ್ ಎಕನಾಮಿಕ್ ಆ್ಯಂಡ್ ಸೋಷಿಯಲ್ ಕೌನ್ಸಿಲ್ನ ಒಂದು ಕಮಿಷನ್, ಅದರ ಹೆಸರು ಸ್ಟೇಟಸ್ ಆಫ್ ವುಮೆನ್ ಅಂತ. ಈ ಒಂದು ಯುನೈಟೆಡ್ ನೇಷನ್ಸ್ ಎಕನಾಮಿಕ್ ಆ್ಯಂಡ್ ಸೋಷಿಯಲ್ ಕೌನ್ಸಿಲ್ ಏನಿದೆ, ಈ ಒಂದು ಕೌನ್ಸಿಲ್ ವಿಶ್ವಸಂಸ್ಥೆಯ ಒಂದು ಆರ್ಗನ್, ಇದು ಒಂದು ಅಂಗಸಂಸ್ಥೆ. ಇದು ಇಲ್ಲಿ ನಾವು ಈ ಕಮಿಷನ್ ಆಫ್ ಸ್ಟೇಟಸ್ ಆಫ್ ವುಮೆನ್ ಬಗ್ಗೆ ಹೇಳಬೇಕಾದ್ರೆ ಯಾಕೆ ಇದು ನ್ಯೂಸಲ್ಲಿದೆ ಅಂದರೆ, ರೀಸೆಂಟ್ ಆಗಿ ನಮ್ಮ ಭಾರತ ಕಮಿಷನ್ ಆಫ್ ಸ್ಟೇಟಸ್ ಆಫ್ ವುಮೆನ್ನ ಮೆಂಬರ್ ಆಗಿ ಎಲೆಕ್ಟ್ ಆಗಿದೆ. ಓಕೆ, ಸೊ ಹಾಗಾಗಿ ಇದು ನ್ಯೂಸಲ್ಲಿದೆ. ನೋಡಿ, ಇಲ್ಲಿ ಕಮಿಷನ್ ಆನ್ ಸ್ಟೇಟಸ್ ಆಫ್ ವುಮೆನ್ ಬಗ್ಗೆ ನಾವು ಹೇಳಬೇಕಾದ್ರೆ, ಇದು ಒಂದು ಗ್ಲೋಬಲ್ ಇಂಟರ್ ಗೌರ್ಮೆಂಟ್ ಬಾಡಿ. ಎಕ್ಸ್ಕ್ಲೂಸಿವ್ಲಿ ಇದು ಏನು ಮಾಡುತ್ತೆ ಅಂದರೆ ಕೆಲಸ ಅಂದರೆ, ಲಿಂಗ ಸಮಾನತೆ ಮತ್ತು ಮಹಿಳೆಯರ ಸಬಲೀಕರಣಗೋಸ್ಕರ ಇದೇನು ಮಾಡುತ್ತೆ, ಒಂದು ಕೆಲಸವನ್ನು ಮಾಡುತ್ತೆ. ಇದು ಸ್ಥಾಪನೆ ಆಗಿರೋದು 1946. ನೆಕ್ಸ್ಟು ನಾವು ವಿಶ್ವಸಂಸ್ಥೆ ಬಗ್ಗೆ ಹೇಳಬೇಕಾದ್ರೆ, ವಿಶ್ವಸಂಸ್ಥೆಯಲ್ಲಿ ಟೋಟಲಾಗಿ 6 ಆರ್ಗನ್ಸ್ಗಳು ಬರ್ತವೆ. ಸೊ ಯಾವ್ಯಾವ ಅಂದರೆ, ಒಂದು ಸೆಕ್ರೆಟರಿಯೇಟ್, ಎರಡನೇದು ದ ಜನರಲ್ ಅಸೆಂಬ್ಲಿ, ಮೂರನೇದು ಸೆಕ್ಯೂರಿಟಿ ಕೌನ್ಸಿಲ್, ನಾಲ್ಕನೇದು ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಜಸ್ಟಿಸ್, ಐದನೇದು ಎಕನಾಮಿಕ್ ಆ್ಯಂಡ್ ಸೋಷಿಯಲ್ ಕೌನ್ಸಿಲ್ ಅಂತ, ಆರನೇದು ಕೌನ್ಸಿಲ್ ಆಫ್ ಟ್ರಸ್ಟೀಸ್ ಅಂತ. ನೋಡಿ, ಇಲ್ಲಿ ಇದು ಆರನೇದೇನಿದೆ, ಕೌನ್ಸಿಲ್ ಆಫ್ ಟ್ರಸ್ಟೀಸ್, ಇದು ಇವಾಗ ಕೆಲಸ ಮಾಡ್ತಾ ಇಲ್ಲ, ಇದು ಇವಾಗ ಡಾರ್ಮೆಂಟ್ ಸ್ಟೇಟಲ್ಲಿದೆ, ಅಂದರೆ ಸ್ಲೀಪಿ ಸ್ಟೇಟಲ್ಲಿದೆ. ಯಾಕಂದರೆ ಏನು ಒಂದು ಉದ್ದೇಶ ಇಟ್ಕೊಂಡು ಈ ಒಂದು ಆರ್ಗನ್ನ, ಈ ಒಂದು ಕೌನ್ಸಿಲ್ ಆಫ್ ಟ್ರಸ್ಟಿಯನ್ನು ಏನು ಸ್ಥಾಪನೆ ಮಾಡಿದರು, ಆ ಒಂದು ಉದ್ದೇಶ ಇವಾಗ ಏನಾಗಿದೆ, ಅದು ಆಗ್ತಾ ಇಲ್ಲ. ಯಾಕಂದರೆ ಮೊದಲೇನಾಗ್ತಿತ್ತು, ಕೆಲವು ದೇಶಗಳಲ್ಲಿ ಅಡ್ಮಿನಿಸ್ಟ್ರೇಟಿವ್ ಏನೇ ಅಂದರೆ ಆಡಳಿತ ನಡೆಸೋಕ್ಕೆ ಆ ದೇಶಗಳಿಗೆ ಬರ್ತಾ ಇರಲಿಲ್ಲ, ಅವ್ರ ಹತ್ರ ಸಾಮರ್ಥ್ಯ ಇರಲಿಲ್ಲ. ಅವಾಗ ಏನು ಮಾಡ್ತಿತ್ತು ಅಂದರೆ,
ವಿಶ್ವಸಂಸ್ಥೆನೇ ಆ ಒಂದು ದೇಶದ ಆಡಳಿತವನ್ನು ನೋಡ್ಕೊಳ್ಳಿತ್ತು, ಅದು ಕೌನ್ಸಿಲ್ ಆಫ್ ಟ್ರಸ್ಟೀಸ್ ಮೂಲಕ. ಬಟ್ ಇವಾಗ ಆ ಥರ ಏನಾಗ್ತಾ ಇಲ್ಲ, ಹಾಗಾಗಿ ಕೌನ್ಸಿಲ್ ಆಫ್ ಟ್ರಸ್ಟೀಸ್ ಇದ್ರೂ ಸಹಿತ ಅದರ ಕೆಲಸ ಯಾವುದು ಆಗ್ತಾ ಇಲ್ಲ. ಅಂದರೆ ಟೋಟಲ್ ಆಗಿ 6 ಆರ್ಗನ್ಸ್ ಇದಾವೆ, ಅದರಲ್ಲಿ ಡಾರ್ವಿನ್ ಸ್ಟೇಟಲ್ ಇರೋದು ಇದು ಕೌನ್ಸಿಲ್ ಆಫ್ ಟ್ರಸ್ಟೀಸ್. ನಾವು ಅದೇ ರೀತಿ ಇಲ್ಲಿ ಇನ್ನಷ್ಟು ಈ ಒಂದು ಕಮಿಷನ್ ಆನ್ ಸ್ಟೇಟಸ್ ಆಫ್ ವುಮೆನ್ ಬಗ್ಗೆ ಹೇಳಬೇಕಾದ್ರೆ, ಈ ಆಯೋಗದ ಒಂದು ಹೆಡ್ ಕ್ವಾರ್ಟರ್ ಇರೋದು ಯು ಎಸ್ ನ ನ್ಯೂಯಾರ್ಕಲ್ಲಿ. ಸೊ ಇದೇನು ಮಾಡುತ್ತೆ ನಿಮಗೆ ಇವಾಗ್ತಾನೆ ಹೇಳಿದೆ ನಾನು, ಮಹಿಳೆಯರ ಒಂದು ಹಕ್ಕುಗಳನ್ನು ರಕ್ಷಣೆ ಮಾಡುತ್ತೆ, ಎರಡನೇದಾಗಿ ಮಹಿಳೆಯರ ಸಬಲೀಕರಣ ಮತ್ತು ಲಿಂಗ ಸಮಾನತೆ ಬಗ್ಗೆ ಇದು ಮಾತಾಡುತ್ತೆ. ನೆಕ್ಸ್ಟು ಈ ಆಯೋಗದಲ್ಲಿ ಟೋಟಲ್ ಆಗಿ 45 ಮೆಂಬರ್ ಸ್ಟೇಟ್ಗಳಿದ್ದಾವೆ, ಅಂದರೆ ವಿಶ್ವಸಂಸ್ಥೆಯ ಏನು ಸದಸ್ಯ ರಾಷ್ಟ್ರಗಳಿದ್ದಾವೆ ಆ ಸದಸ್ಯ ರಾಷ್ಟ್ರಗಳಲ್ಲಿ 45 ಸದಸ್ಯ ರಾಷ್ಟ್ರಗಳು ಈ ಕಮಿಷನ್ನ ಆಗಿದ್ದಾವೆ. ಸೊ ಇವು ಏನ್ಮಾಡ್ತಾವೆ ಅಂದರೆ ಈ ಒಂದು ಕಮಿಷನ್ನ ಮೆಂಬರ್ ಆಗಿ ಕೆಲಸ ಮಾಡ್ತಾರೆ. ಸೊ ಅದು ಪರ್ಟಿಕ್ಯುಲರ್ ಆಗಿ ವುಮೆನ್ ಎಂಪವರ್ಮೆಂಟ್ ಮತ್ತು ಜೆಂಡರ್ ಈಕ್ವಾಲಿಟಿ ಬಗ್ಗೆ ಅವರು ಕೆಲಸವನ್ನು ಮಾಡ್ತಾರೆ. ಅದೇ ರೀತಿ ನಾವು ಇಲ್ಲಿ ಯು ಎನ್ ವುಮೆನ್ ಬಗ್ಗೆ ಹೇಳಬೇಕಾದ್ರೆ, ಯು ಎನ್ ವುಮೆನ್ ಇದನ್ನು ಸ್ಥಾಪನೆ ಮಾಡಿದ್ದು 2010. ಸೊ ಇದರ ಕೆಲಸ ಏನಂದ್ರೆ ಯುನೈಟೆಡ್ ನೇಷನ್ಸ್ ಎಂಟಿಟಿ ಡೆಡಿಕೇಟೆಡ್ ಟು ಜೆಂಡರ್ ಈಕ್ವಾಲಿಟಿ. ಇವಾಗ ತಾನೆ ನಿಮಗೆ ಹೇಳಿದ ಪ್ರಕಾರ ಮಹಿಳಾ ಸಬಲೀಕರಣ ಮತ್ತು ಜೆಂಡರ್ ಈಕ್ವಾಲಿಟಿ ಅಂದರೆ ಲಿಂಗ ಸಮಾನತೆಯನ್ನು ಇದನ್ನು ನೋಡುತ್ತೆ, ಲಿಂಗ ಸಮಾನತೆಗೋಸ್ಕರ ಇದು ಕೆಲಸವನ್ನು ಮಾಡುತ್ತೆ. ಸೊ ದಿಸ್ ಇಸ್ ಆಲ್ ಅಬೌಟ್ ಯುಎನ್ಸ್ ಕಮಿಷನ್ ಆನ್ ಸ್ಟೇಟಸ್ ಆಫ್ ವುಮೆನ್ ಬಗ್ಗೆ. ನೆಕ್ಸ್ಟ್ ಟಾಪಿಕ್ ಇರೋದು ಫಾಸ್ಪೈನ್ ಗ್ಯಾಸ್ ಇನ್ ವೇನಸ್ ಅಂತ. ಅಂದರೆ ಈ ವೇನಸ್ ಏನೊಂದು ಶುಕ್ರ ಗ್ರಹ ಇದೆ, ಆ ಶುಕ್ರ ಗ್ರಹದಲ್ಲಿ ಫಾಸ್ಪೈನ್ ಗ್ಯಾಸನ್ನು ರೀಸೆಂಟಾಗಿ ಅಂತಾರಾಷ್ಟ್ರೀಯ ಒಂದು ಆಸ್ಟ್ರೋನಾಮರ್ಗಳ ಒಂದು ಟೀಮು ಅವರು ಡಿಸ್ಕವರ್ ಮಾಡಿದ್ದಾರೆ. ಅಂದರೆ ವೇನಸ್ ಏನೊಂದು ಶುಕ್ರ ಗ್ರಹ ಇದೆ, ಅದರಲ್ಲಿ ಫಾಸ್ಪೈನ್ ಗ್ಯಾಸನ್ನು ಅಂತಾರಾಷ್ಟ್ರೀಯ ಆಸ್ಟ್ರೋನಾಮರ್ಗಳು ಏನು ಮಾಡಿದ್ದಾರೆ, ಡಿಸ್ಕವರನ್ನು ಮಾಡಿದ್ದಾರೆ. ಇಲ್ಲಿ ನಾವು ಫಾಸ್ಪೈನ್ ಗ್ಯಾಸ್ ಬಗ್ಗೆ ಹೇಳಬೇಕಾದ್ರೆ, ಫಾಸ್ಪೈನ್ ಇದು ಒಂದು ಕಲರ್ಲೆಸ್ ಅಂದರೆ ಇದಕ್ಕೆ ಕಲರ್ ಇಲ್ಲ. ನೆಕ್ಸ್ಟ್ ಫ್ಲೇಮೇಬಲ್ ಅಂದರೆ ಇದು ಬೆಂಕಿ ಎತ್ಕೊಳ್ಳುತ್ತೆ. ಮೂರನೇದು ಎಕ್ಸ್ಪ್ಲೋಸಿವ್ ಗ್ಯಾಸ್ ಅಂದರೆ ಇದು ನೀವು ಜಸ್ಟ್ ಒಂದು ಆಂಬಿಯಂಟ್ ಟೆಂಪರೇಚರಲ್ಲಿ ಒಂದು ಗ್ಯಾಸನ್ನು ನೀವು ಇಟ್ಟಾಗ ಅಲ್ಲಿ ಇದು ಸ್ಪೋಟ್ ಆಗಿಬಿಡುತ್ತೆ ಇಮಿಡಿಯೇಟ್ ಆಗಿ. ಸೊ ಆ ಥರ ಒಂದು ಕ್ಯಾರೆಕ್ಟರ್ಸ್ಗಳನ್ನು ಈ ಒಂದು ಫಾಸ್ಪೈನ್ ಗ್ಯಾಸ್ ಹೊಂದಿದೆ. ಎರಡನೇದಾಗಿ ಇದರ ಸ್ಮೆಲ್ ಬಗ್ಗೆ ನಾವು ಮಾತಾಡಬೇಕಾದ್ರೆ, ಇದರ ಆರ್ಡರ್ ಬಗ್ಗೆ ಮಾತಾಡಬೇಕಾದ್ರೆ, ಗಾರ್ಲಿಕ್ ಥರ ಇದರ ಒಂದು ಸ್ಮೆಲ್ ಇರುತ್ತೆ. ಡೀಕಿಂಗ್ ಫಿಶ್ ಅಂದರೆ ಕೊಳಿತ ಮೀನಿನ ಒಂದು ವಾಸನೆ ಯಾವ ಥರ ಬರುತ್ತೆ ಆ ಥರ ಈ ಒಂದು ಫಾಸ್ಪೈನ್ ಗ್ಯಾಸ್ನ ಒಂದು ವಾಸನೆ ಇರುತ್ತೆ. ಇದು ಸ್ಲೈಟ್ಲಿ ಏನಾಗುತ್ತೆ ವಾಟರಲ್ಲಿ ಕರಗುತ್ತೆ, ಸಾಲಿಬಲ್ ಆಗುತ್ತೆ. ನೆಕ್ಸ್ಟು ಇದನ್ನು ನಾವು ಪ್ರೊಡ್ಯೂಸ್ ಯಾವ ಥರ ಮಾಡ್ತೀವಿ ಅಂದರೆ ಬಯೋಲಾಜಿಕಲ್ ಪ್ರೊಸೆಸ್ ಮೂಲಕ, ಅಂದರೆ ಅನಿಮಲ್ ಮತ್ತು ಪ್ಲಾಂಟ್ಸ್ಗಳ ಒಂದು ಏನು ಡಿಕೆ ಆಗಿರುತ್ತೆ ಅಥವಾ ಕೊಳೆತಿರುತ್ತೆ, ಅದರಿಂದ ಈ ಒಂದು ಫಾಸ್ಪೈನ್ ಗ್ಯಾಸ್ ಏನಾಗುತ್ತೆ ಉತ್ಪತ್ತಿ ಆಗುತ್ತೆ. ಇಲ್ಲಿ ನಾವು ವೇನಸ್ ಬಗ್ಗೆ ಹೇಳಬೇಕಾದ್ರೆ, ಅಂದರೆ ಶುಕ್ರ ಗ್ರಹದ ಬಗ್ಗೆ ಹೇಳಬೇಕಾದ್ರೆ, ಶುಕ್ರ ಗ್ರಹ ವೇನಸ್ ಇದು ಭೂಮಿಗೆ ಅತಿ ಸಮೀಪವಾದ ಒಂದು ಗ್ರಹ, ಇಲ್ಲಿ ನೋಡ್ಬೋದು ನೀವು. ಸೊ ದಿಸ್ ಇಸ್ ಅರ್ಥ್, ಓಕೆ. ಸೊ ಇಲ್ಲಿ ಅದರ ನೆಕ್ಸ್ಟ್ ಇರೋದು ವೇನಸ್, ಅತಿ ಹತ್ತಿರವಾದ ಒಂದು ಪ್ಲಾನೆಟ್. ನಾವು ಸೂರ್ಯನಿಗೆ ಇದು ಎರಡನೇ ಅತಿ ಹತ್ತಿರವಾದ ಒಂದು ಪ್ಲಾನೆಟ್ ಯಾವುದು, ವೇನಸ್. ನೆಕ್ಸ್ಟು ಈ ವೇನಸ್ ಏನಿದೆ ಇದರ ಒಂದು ಸ್ಟ್ರಕ್ಚರ್ ನಾವು ಹೇಳಬೇಕಾದ್ರೆ, ಸಿಮಿಲರ್ಲಿ ಅರ್ಥ್ ಹೇಗಿದೆ ಅದೇ ಥರ ಇರುತ್ತೆ, ಆದರೆ ಸೈಜ್ ಏನಿರುತ್ತೆ ಸ್ವಲ್ಪ ಏನಾಗುತ್ತೆ ಕಡಿಮೆ ಇರುತ್ತೆ ಕಂಪೇರ್ ಟು ಭೂಮಿಗೆ. ನೆಕ್ಸ್ಟು ಇದು ವೇನಸ್ ಇದೆ ಅಂತ ತಿಳ್ಕೊಳ್ಳಿ, ಓಕೆ. ಇದು ವೇನಸ್ ಇದೆ ಅಂತ ತಿಳ್ಕೊಳ್ಳಿ. ಈ ವೇನಸ್ನ ಒಂದು ಹೊರಗಡೆ ಏನಾಗುತ್ತೆ, ಒಂದು ಥಿಕ್ ಲೇಯರ್ ಇರುತ್ತೆ ಅಥವಾ ಒಂದು ಟಾಕ್ಸಿಕ್ ಅಟ್ಮಾಸ್ಫಿಯರ್ ಇರುತ್ತೆ. ಈ ಟಾಕ್ಸಿಕ್ ಅಟ್ಮಾಸ್ಫಿಯರಿಂದ ಏನಾಗುತ್ತೆ, ಹೀಟನ್ನು ಈ ವೇನಸ್ ಏನ್ಮಾಡುತ್ತೆ ಟ್ರ್ಯಾಪ್ ಮಾಡ್ಕೊಂಡ್ಬಿಡುತ್ತೆ. ಅಂದರೆ ಇದರ ಸರ್ಫೇಸ್ ಏನಿದೆ, ಈ ಒಂದು ವೇನಸ್ ಏನಿದೆ, ಈ ವೇನಸ್ನ ಸರ್ಫೇಸ್ ಮೇಲ್ಮೇನಿದೆ, ಆ ಮೇಲ್ಮೇನ ಟೆಂಪರೇಚರ್ ಅರೌಂಡ್ 880 degrees ಇರುತ್ತೆ. ಯಾಕಂದರೆ ಅಲ್ಲಿ ಏನಾಗ್ತಾ ಇದೆ, ಈ ಟಾಕ್ಸಿಕ್ ಅಟ್ಮಾಸ್ಫಿಯರಿಂದ ಏನಾಗುತ್ತೆ, ಹೀಟನ್ನು ಏನಾಗ್ತದೆ ಟ್ರ್ಯಾಪ್ ಆಗ್ತದೆ. ಹಾಗಾಗಿ ಅದರ ಸರ್ಫೇಸ್ ಟೆಂಪರೇಚರ್ ಏನಾಗುತ್ತೆ ಜಾಸ್ತಿ ಆಗಿರುತ್ತೆ, ಅದು 880 degrees ಆಗಿರುತ್ತೆ. ಓಕೆ, ಸೊ ದಿಸ್ ಇಸ್ ಆಲ್ ಅಬೌಟ್ ಫಾಸ್ಪೈನ್ ಗ್ಯಾಸ್ ಇನ್ ವೇನಸ್ ಬಗ್ಗೆ. ನೆಕ್ಸ್ಟ್ ಟಾಪಿಕ್ ಇರೋದು ವರ್ಲ್ಡ್ಸ್ ಲಾರ್ಜೆಸ್ಟ್ ರೂಫ್ ಟಾಪ್ ಗ್ರೀನ್ ಹೌಸ್. ನೋಡಿ, ಈ ಗ್ರೀನ್ ಹೌಸ್ ಅಂದರೆ ವಿಶ್ವದ ಅತಿ ಒಂದು ದೊಡ್ಡ ರೂಫ್ ಟಾಪ್ ಗ್ರೀನ್ ಹೌಸ್. ರೂಫ್ ಟಾಪ್ ಅಂದರೆ ಮೇಲೆ ಛಾವಣಿ ಮೇಲೆ ಏನು ಮಾಡ್ತಾ ಇದ್ದಾರೆ, ಒಂದು ಗ್ರೀನ್ ಹೌಸ್ ಅನ್ನು ಅಲ್ಲಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ, ಓಪನ್ ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು ನೀವು ಕೆಳಗಡೆ ಏನಾಗಿದೆ, ಒಂದು ವೇರ್ ಹೌಸ್ ಇದೆ, ಅದರ ಮೇಲ್ಗಡೆ ಏನು ಮಾಡಿದೆ ಒಂದು ಈ ಥರದ ಒಂದು ಗ್ರೀನ್ ಹೌಸ್ ಅನ್ನು ಏನು ಮಾಡಿದರೆ ರೂಫ್ ಟಾಪ್ ಮೇಲೆ ಏನು ಮಾಡಿದರೆ ಕನ್ಸ್ಟ್ರಕ್ಷನ್ ಮಾಡಿದರೆ. ಇದು ಎಲ್ಲಿ ಓಪನ್ ಆಗಿದೆ ಅಂದರೆ, ಇದು ಕೆನಡಾದ ಮಾಂಟ್ರಿಲಲ್ಲಿ ಓಪನ್ ಆಗಿದೆ ಈ ಥರ ಒಂದು ರೂಫ್ ಟಾಪ್ ಗ್ರೀನ್ ಹೌಸ್. ಇದು ವಿಶ್ವದ ಅತಿ ದೊಡ್ಡ ಒಂದು ಗ್ರೀನ್ ಹೌಸ್ ರೂಫ್ ಟಾಪ್ ಇದು. ಸೊ ಇದರ ಒಂದು ಸೈಜು 15,000 square meters ಇದೆ. ಸೊ ಇದನ್ನು ಸೆಟಪ್ ಮಾಡಿದರು ಲೂಪಾ ಫಾರ್ಮ್ಸ್ ಅವರು, ಓಕೆ. ಸೊ ಇದೇನು ಮಾಡಿದರೆ ಟಾಪ್ ಆಫ್ ವೇರ್ ಹೌಸ್ನ ಮೇಲೆ ಏನು ಮಾಡಿದರೆ ಇದನ್ನು ಅವರು ಓಪನ್ ಮಾಡಿದ್ದಾರೆ. ಎರಡನೇದಾಗಿ ನೋಡಿ, ಲೂಫಾ ಫಾರ್ಮ್ಸ್ ಮೂಲಕ ಇದಕ್ಕಿಂತ ಮೊದಲು ಸಹಿತ ರೂಫ್ ಟಾಪ್ಗಳನ್ನು ಅಂದರೆ ಗ್ರೀನ್ ಹೌಸ್ ರೂಫ್ ಟಾಪ್ಗಳನ್ನು ಅವ್ರು ಮಾಡಿದರೆ, ಇದು 4ನೇ ರೂಫ್ ಟಾಪ್ ಗ್ರೀನ್ ಹೌಸ್. ಇದು ಲೂಫಾ ಫಾರ್ಮ್ಸ್ ಮೂಲಕ ಇದನ್ನು ಸೆಟಪ್ ಮಾಡಿದ್ದಾರೆ, ಓಕೆ. ಸೊ ಜಸ್ಟ್ ಒಂದು ಹೆಸರನ್ನ ನೆನಪಿಕೊಳ್ಳಿ, ಅಂದರೆ ವಿಶ್ವದ ಅತಿ ದೊಡ್ಡ ರೂಫ್ ಟಾಪ್ ಗ್ರೀನ್ ಹೌಸ್ ಎಲ್ಲಿ ಓಪನ್ ಆಗಿದೆ ಅಂದರೆ ಅದು ಕೆನಡಾದ ಮಾಂಟ್ರಿಯಲ್ಲಿ. ಅದನ್ನು ಯಾರು ಮಾಡಿದ್ದಾರೆ ಸೆಟಪ್ ಅಂದರೆ ಲೂಫಾ ಫಾರ್ಮ್ಸ್ ಅವರು. ನೆಕ್ಸ್ಟ್ ಟಾಪಿಕ್ ಇರೋದು ಹಿಲ್ಸ್ ಆಫ್ ಫಿಶ್ ಬಗ್ಗೆ. ನೋಡಿ, ರೀಸೆಂಟ್ ಆಗಿ
ಕಾಮರ್ಸ್ ಮಿನಿಸ್ಟ್ರಿ ಬಾಂಗ್ಲಾದೇಶದ ಕಾಮರ್ಸ್ ಮಿನಿಸ್ಟ್ರಿ ಅವರು ಏನು ಮಾಡಿದ್ದಾರೆ ಒಂದು ಸ್ಪೆಷಲ್ ಪರ್ಮಿಷನ್ ಕೊಟ್ಟಿದ್ದಾರೆ ಯಾವುದಕ್ಕೋಸ್ಕರ ಅಂದರೆ ಅಲ್ಲಿನ ಏನು ಫಿಶ್ ಪ್ರೊಡ್ಯೂಸರ್ಸ್ ಏನಾದರೆ ಅವರಿಗೆ ಹೇಳಿದ್ದಾರೆ ಸೊ ನೀವು ಇವಾಗ ಫಿಶ್ ಹಿಲ್ಸ್ ಆಫ್ ಫಿಶ್ ಅನ್ನು ನೀವು ವ್ಯಾಪಾರ ಮಾಡ್ಬೋದು ಅದು ಇಂಡಿಯಾಗೆ ನೀವು ಕಳಿಸ್ಬೋದು ಎಕ್ಸ್ಪೋರ್ಟ್ ಮಾಡ್ಬೋದು ಯಾಕಂದರೆ ಇಂಡಿಯಾದಲ್ಲಿ ಏನಿದೆ ಅಂದರೆ ಇವಾಗ ವಿಜಯದಶಮಿ ಇದೆ ಮುಂದಿನ ದಿವಸಗಳಲ್ಲಿ ವಿಜಯದಶಮಿ ಬರುತ್ತೆ ದುರ್ಗಾ ಪೂಜೆ ನಡೀತಾ ಇರುತ್ತೆ ಸೊ ಅಂಥ ಸಂದರ್ಭದಲ್ಲಿ ನಾವೇನು ಮಾಡ್ತೀವಿ ಅಂದರೆ ಕೆಲವು ಕಡೆ ಏನು ಮಾಡ್ತಾರೆ ಈ ಹಿಲ್ಸ್ ಆಫ್ ಫಿಶ್ ಅನ್ನು ಪೂಜೆ ಮಾಡ್ತಾರೆ ಹಾಗೆ ಲಿಮಿಟೆಡ್ ಸ್ಕಿಲ್ಸಲ್ಲಿ ನೀವು ಇಂಡಿಯಾಗೆ ಈ ಹಿಲ್ಸ್ ಆಫ್ ಫಿಶ್ ಅನ್ನು ನೀವು ಎಕ್ಸ್ಪೋರ್ಟ್ ಮಾಡ್ಬೋದಂತ ಒಂದು ಸ್ಪೆಷಲ್ ಪರ್ಮಿಷನ್ ಅನ್ನು ಕಾಮರ್ಸ್ ಮಿನಿಸ್ಟ್ರಿ ಬಾಂಗ್ಲಾದೇಶದ ಕಾಮರ್ಸ್ ಮಿನಿಸ್ಟ್ರಿ ಅವರು ಕೊಟ್ಟಿದ್ದಾರೆ. ಹಾಗಾಗಿ ಇದು ನ್ಯೂಸ್ ಇಲ್ಲಿದೆ. ಇಲ್ಲಿ ನಾವು ಹಿಲ್ಸ್ ಆಫ್ ಫಿಶ್ ಬಗ್ಗೆ ಮಾತಾಡಬೇಕಾದ್ರೆ ಹಿಲ್ಸ್ ಆಫ್ ಫಿಶ್ ಇದೊಂದು ಸಾಲ್ಟ್ ವಾಟರ್ ಫಿಶ್ ಇದು. ಇದು ನೋಡಿ ಬೇ ಆಫ್ ಬೆಂಗಾಲ್ ಇಂದ ನಮ್ಮ ಭಾರತದ ಗಂಗಾಗೆ ಗಂಗಾನ ಫ್ರೆಶ್ ವಾಟರ್ಗೆ ಏನಾಗುತ್ತೆ ವಲಸೆ ಬರುತ್ತೆ ಮೈಗ್ರೇಟ್ ಆಗುತ್ತೆ. ಸೊ ಮೈಗ್ರೇಟ್ ಆಗಿ ಇಲ್ಲಿ ಸ್ಪಾನ್ ಆಗುತ್ತೆ. ಸ್ಪಾನ್ ಅಂದರೆ ಏನಾಗುತ್ತೆ ಮೊಟ್ಟೆ ಕೊಡುತ್ತೆ ಇದು. ಸೊ ಸ್ಪಾನ್ ಹತ್ರ ಏನಾಗುತ್ತೆ ಇದು ಫಿಶ್ಗೆ ಸಂಬಂಧಪಟ್ಟಿದ್ದೆ ಒಂದು ವರ್ಡ್ ಪರ್ಟಿಕ್ಯುಲರ್ ಆಗಿ ಅಂದರೆ ಫಿಶ್ಗೆ ಸಂಬಂಧಪಟ್ಟಿದ್ದ ವರ್ಡು. ಸ್ಪಾನ್ ಅಂದರೆ ಮೊಟ್ಟೆ ಕೊಡುತ್ತೆ. ಎಲ್ಲಿ ಈ ಗಂಗಾದ ಫ್ರೆಶ್ ವಾಟರ್ಗೆ ಬಂದು ಅಲ್ಲಿ ಏನಾಗುತ್ತೆ ಮೊಟ್ಟೆಯನ್ನು ಕೊಡುತ್ತೆ. ಸೊ ನಾವು ಹಿಲ್ಸ್ ಆಫ್ ಫಿಶ್ ಎಲ್ಲಿ ನೋಡ್ಬೋದು ನಾವು ಅಂದರೆ ಬಾಂಗ್ಲಾದೇಶ್ ಮತ್ತು ಇಂಡಿಯಾದಲ್ಲಿ ನಾವು ನೋಡಿದಾಗ ಎಲ್ಲಂದರೆ ಪರ್ಟಿಕ್ಯುಲರ್ಗಿ ಗಂಗಾ ಮತ್ತು ಬ್ರಹ್ಮಪುತ್ರ ರಿವರ್ ಸಿಸ್ಟಮಲ್ಲಿ ನಾವು ಈ ಒಂದು ಹಿಲ್ಸ್ ಆಫ್ ಫಿಶ್ನ ಭಾಳಷ್ಟು ಜಾಸ್ತಿ ನೋಡ್ತೀವಿ. ಅದೇ ರೀತಿ ಇದರ ಒಂದು ಫ್ಯಾಮಿಲಿ ಯಾವುದು ಅಂದರೆ ಅದು ಕ್ಲಿಪಿಡಿ ಅಂತ ಒಂದು ಫ್ಯಾಮಿಲಿ ಇದೆ. ಇದನ್ನು ನಾನು ಕೇಳಲ್ಲ. ಬಟ್ ಇಲ್ಲಿ ಇಂಪಾರ್ಟೆಂಟ್ ಆಗಿ ನಿಮ್ಗೆ ಏನು ಕೇಳ್ತಾರೆ ಅಂದರೆ ಹಿಲ್ಸ್ ಆಫ್ ಫಿಶು ಐಯುಸಿಎನ್ ರೆಡ್ ಲಿಸ್ಟಲ್ಲಿ ಯಾವ ಕೆಟಗರಿಯಲ್ಲಿ ಅದು ಇದೆ ಅಂತ ಕೇಳ್ತಾರೆ. ಸೊ ಇದಿರೋದು ಥ್ರೆಟನ್ ಸ್ಪೀಸೀಸ್ ಒಂದು ಕೆಟಗರಿಯಲ್ಲಿ ಇದು ಹಿಲ್ಸ್ ಆಫ್ ಫಿಶ್ ಇದೆ. ಅದೇ ರೀತಿ ಹಿಲ್ಸ್ ಆಫ್ ಫಿಶ್ನ ಒಂದು ಸಿಗ್ನಿಫಿಕೆನ್ಸ್ ಬಗ್ಗೆ ನಾವು ಮಾತಾಡಬೇಕಾದ್ರೆ ಹಿಲ್ಸ್ ಆಫ್ ಫಿಶ್ ಇದು ಬಾಂಗ್ಲಾದೇಶದ ಒಂದು ನ್ಯಾಷನಲ್ ಫಿಶ್ ಮತ್ತು ನಮ್ಮ ಭಾರತದ ವೆಸ್ಟ್ ಬೆಂಗಾಲ್ ಮತ್ತು ತ್ರಿಪುರಾದ ಸ್ಟೇಟ್ಗಳ ಒಂದು ಸ್ಟೇಟ್ ಸಿಂಬಾಲ್ ಈ ಒಂದು ಹಿಲ್ಸ್ ಆಫ್ ಫಿಶ್ ಆಗಿದೆ. ಸೊ ದಿಸ್ ಇಸ್ ವೆರಿ ವೆರಿ ಇಂಪಾರ್ಟೆಂಟ್ ಟಾಪಿಕ್ ಆಗುತ್ತೆ. ನೆಕ್ಸ್ಟ್ ಟಾಪಿಕ್ ಇರೋದು ಮೀಥೇನ್ ಹೈಡ್ರೇಟ್ ಬಗ್ಗೆ. ನೋಡಿ, ರೀಸೆಂಟ್ ಆಗಿ ಕೃಷ್ಣ ಗೋದಾವರಿ ಬೇಸಿನ್ ಅಲ್ಲಿ ಮೀಥೇನ್ ಹೈಡ್ರೇಟ್ ಬಗ್ಗೆ ಏನಾಗಿದೆ ಒಂದು ಸ್ಟಡಿ ಆಗಿದೆ. ಸೊ ಇದನ್ನು ಯಾರು ಕಂಡಕ್ಟ್ ಮಾಡಿದ್ದಾರೆ? ಅಗರ್ಕರ್ ರಿಸರ್ಚ್ ಇನ್ಸ್ಟಿಟ್ಯೂಟ್ಗಳ ಒಂದು ಸಂಶೋಧಕರು ಏನು ಮಾಡಿದರೆ ಒಂದು ಸಂಶೋಧನೆಯನ್ನು ಒಂದು ಸ್ಟಡಿಯನ್ನು ಅವರು ಕಂಡಕ್ಟ್ ಮಾಡಿದರೆ ಅದು ಮೀಥೇನ್ ಹೈಡ್ರೇಟ್ ಬಗ್ಗೆ. ಎಲ್ಲದೂ ಮಾಡಿದರೆ ಕೃಷ್ಣ ಗೋದಾವರಿ ಬೇಸಿನೆಲ್ಲ ಮಾಡಿದ್ದಾರೆ. ನೋಡಿ, ಇಲ್ಲಿ ಸ್ಟಡಿ ನೋಡಿ, ಬಯೋಜೆನಿಕ್ ಮೀಥೇನ್ ಹೈಡ್ರೇಟ್ ಅಂತ ಅಂದರೆ ಲಿವಿಂಗ್ ಆರ್ಗನಿಸಮ್ಗಳಿಂದ ಏನು ಪ್ರೊಡ್ಯೂಸ್ ಆಗಿರುತ್ತೆ ಮೀಥೇನ್ ಹೈಡ್ರೇಟ್, ಅದರ ಬಗ್ಗೆ ಇವರು ಸ್ಟಡಿಯನ್ನು ಮಾಡಿದ್ದಾರೆ. ಓಕೆ, ಸೊ ಇಲ್ಲಿ ಈ ಅಗರ್ಕರ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಇದು ನೋಡಿ ಒಂದು ಆಟೋನಮಸ್ ಇನ್ಸ್ಟಿಟ್ಯೂಟ್, ಇದು ಬರೋದು ಡಿಪಾರ್ಟ್ಮೆಂಟ್ ಆಫ್ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಅಂದರಲ್ಲಿ ಬರುತ್ತೆ ಇದು. ಇಲ್ಲಿ ನಾವು ಫಸ್ಟು ಮೀಥೇನ್ ಬಗ್ಗೆ ಮಾತಾಡೋಣ. ಮೀಥೇನ್ ಅಂದರೆ ಏನು? ಮೀಥೇನ್ ಇದು ಒಂದು ಕ್ಲೀನ್ ಮತ್ತು ಎಕನಾಮಿಕಲ್ ಫ್ಯೂಲ್. ಎಕನಾಮಿಕಲ್ ಫ್ಯೂಲ್ ಅಂದರೆ ಎಲ್ಲರೂ ಪರ್ಚೇಸ್ ಮಾಡುವ ಒಂದು ಫ್ಯೂಲ್ ಇದು. ಅಂದರೆ ಅತಿ ಕಡಿಮೆ ಹಣದಲ್ಲಿ ಎಲ್ಲರೂ ಪರ್ಚೇಸ್ ಮಾಡ್ತಾರೆ. ಸೊ ಎಲ್ಲರಿಗೆ ಸಾಧ್ಯತೆ ಇದೆ ಆ ಒಂದು ಮೀಥೇನ್ ನಾವು ಪರ್ಚೇಸ್ ಮಾಡೋದು ಒಂದು ಸಾಧ್ಯತೆ ಇದೆ ಎಲ್ಲರಿಗೆ. ಸೊ ಹಾಗಾಗಿ ಅದನ್ನು ಎಕನಾಮಿಕಲ್ ಫ್ಯೂಲ್ ಅಂತ ಕರೀತಾರೆ. ಸೊ ಇದು ಮೇಜರಾಗಿ ನಾವು ಎಲ್ಲಿ ನೋಡ್ಬೋದು ಜಾಸ್ತಿ ಅಂದರೆ ನ್ಯಾಚುರಲ್ ಗ್ಯಾಸಲ್ಲಿ, ಅಂದರೆ ನೈಸರ್ಗಿಕವಾಗಿ ಸಿಗುವ ಏನು ಅನಿಲ ಇರುತ್ತೆ ಅದರಲ್ಲಿ ಅತಿ ಹೆಚ್ಚು ನಾವು ಮೀಥೇನನ್ನು ನೋಡ್ತೀವಿ. ನೆಕ್ಸ್ಟ್ ನಾವು ಈ ಮೀಥೇನನ್ನು ಹೈಡ್ರೋಕಾರ್ಬನ್ ಫ್ಯೂಲ್ಸ್ಗಳಿಗೆ ಕಂಪೇರ್ ಮಾಡಿದಾಗ ಮೀಥೇನಿಂದ ಅತಿ ಹೆಚ್ಚು ಕಾರ್ಬನ್ ಡೈಆಕ್ಸೈಡ್ ಏನಾಗುತ್ತೆ ಪ್ರೊಡ್ಯೂಸನ್ನು ಆಗುತ್ತೆ ಕಂಪೇರಿವ್ಲಿ ಹೈಡ್ರೋಕಾರ್ಬನ್ಸ್ಗೆ ನಾವು ಹೈಡ್ರೋಕಾರ್ಬನ್ಸ್ ಫ್ಯೂಲ್ಸ್ಗೆ ನಾವು ಕಂಪೇರನ್ನು ಮಾಡಿದಾಗ. ನೆಕ್ಸ್ಟು ಮೀಥೇನ್ ಹೈಡ್ರೇಟ್. ಮೀಥೇನ್ ಹೈಡ್ರೇಟ್ ಇದೊಂದು ಸಾಲಿಡ್ ಕ್ಲಾಥರೇಟ್ ಕಾಂಪೌಂಡ್ ಇದು. ಸೊ ಇದು ಇದರಲ್ಲಿ ಜಾಸ್ತಿ ನಾವು ಮೀಥೇನನ್ನು ನೋಡ್ತೀವಿ. ಅಂದರೆ ಸಾಲಿಡ್ ಕ್ಲಾಥರೇಟ್ ಕಂಪೇರ್ ಅಂದರೆ ಇದು ಒಂದು ಕ್ರಿಸ್ಟಲ್ ಫಾರ್ಮಲ್ಲಿರುತ್ತೆ. ಕ್ರಿಸ್ಟಲ್ ಫಾರ್ಮ್, ಕ್ರಿಸ್ಟಲ್ ಅಂದರೆ ಈ ಥರ ಸಣ್ಣ ಸಣ್ಣದಾಗಿ ಇರುತ್ತೆ ಕ್ರಿಸ್ಟಲ್. ಸೊ ಕ್ರಿಸ್ಟಲ್ ಫಾರ್ಮಲ್ಲಿರುತ್ತೆ ಬಟ್ ಸಾಲಿಡಾಗಿರುತ್ತೆ. ಸಪೋಸ್ ನೀವು ಇದನ್ನು ನೀವು ದೊಡ್ಡದಾಗಿ ಮಾಡಿದಾಗ, ಸೊ ಈ ಥರ ಒಂದು ಏನಾಗಿದೆ ಅಂದರೆ ಒಂದು ಸಾಲಿಡ್ ರೀತಿಯಲ್ಲಿ ಮೀಥೇನ್ ಹೈಡ್ರೇಟ್ ಇದ್ದರೆ ಅದರಲ್ಲಿ ನೀವು ಅತಿ ಹೆಚ್ಚು ಏನಾಗುತ್ತೆ ಅಂದರೆ ನಿಮಗೆ ಅಲ್ಲಿ ಮೀಥೇನ್ ಕಂಡುಬರುತ್ತೆ. ಯಾಕಂದರೆ ಏನಾಗುತ್ತೆ, ಈ ಒಂದು ಐಸ್ ಥರ ಏನಿರುತ್ತೆ ಇದು, ಇದರಲ್ಲಿ ಹೆಚ್ಚು ಏನಾಗುತ್ತೆ ಮೀಥೇನ್ ಏನಿರುತ್ತೆ ಟ್ರ್ಯಾಪ್ ಆಗಿರುತ್ತೆ. ಹಾಗಾಗಿ ಸೊ ಅಲ್ಲಿ ನಾವು ಹೆಚ್ಚು ಮೀಥೇನನ್ನು ನೋಡ್ಬೋದು. ಸೊ ಯಾವ ಥರ ಫಾರ್ಮ್ ಆಗುತ್ತೆ ಈ ಒಂದು ಮೀಥೇನ್ ಹೈಡ್ರೇಟ್ ಅಂದರೆ, ಒಂದು ಹೈಡ್ರೋಜನ್ ಬಾಂಡೆಡ್ ವಾಟರ್ ಮತ್ತು ಮೀಥೇನ್ ಗ್ಯಾಸ್ ಇವೆರಡೂ ಏನಾಗುತ್ತೆ ಒಂದಕ್ಕೂ ಒಂದು ಕಾಂಟ್ಯಾಕ್ಟಲ್ಲಿ ಬಂದಾಗ, ಎಟ್ ಹೈ ಪ್ರೆಷರ್ ಮತ್ತು ಲೋ ಟೆಂಪ್ರೇಚರಲ್ಲಿ ಕಾಂಟ್ಯಾಕ್ಟ್ ಬಂದಾಗ, ಅದು ಪರ್ಟಿಕ್ಯುಲರ್ಲಿ ಸಮುದ್ರದಲ್ಲಿ ಈ ಥರ ಆದಾಗ ಕಾಂಟ್ಯಾಕ್ಟ್ ಬಂದಾಗ ಏನಾಗುತ್ತೆ, ಅವಾಗ ಮೀಥೇನ್ ಹೈಡ್ರೇಟ್ ಏನಾಗುತ್ತೆ ಫಾರ್ಮೇಷನ್ನ ಆಗುತ್ತೆ. ಸೊ ಮೀಥೇನ್ ಹೈಡ್ರೇಟ್ನ ಒಂದು ಮಹತ್ವ, ಒಂದು ಸಿಗ್ನಿಫಿಕೆನ್ಸ್ ಬಗ್ಗೆ ನಾವು ಮಾತಾಡಬೇಕಾದ್ರೆ, ಸಪೋಸ್ ನೀವು ಒಂದು ಕ್ಯೂಬಿಕ್ ಮೀಟರ್ ಏನು ಮಾಡಿರಿ ಮೀಥೇನ್ ಹೈಡ್ರೇಟ್ನ ತೆಗೆದುಕೊಂಡಾಗ, ಅದರಲ್ಲಿ ನಿಮಗೆ 160ಕ್ಕಿಂತ 180 ಕ್ಯೂಬಿಕ್ ಮೀಟರ್ ನಿಮಗೆ ಮೀಥೇನನ್ನು ಸಿಗುತ್ತೆ. ಓಕೆ, ಸೊ ಅದೇ ರೀತಿ ನೀವು ವಿಶ್ವದಲ್ಲಿ ಎಲ್ಲ ಫಾಸಿಲ್ ಫ್ಯೂಲ್ಸ್ಗಳ ಅಂದರೆ ಪಳೆಯುಳಿಕೆ ಇಂಧನಗಳ ಒಂದು ರಿಸರ್ವ್ಸನ್ನು ನೀವು ಅವೈಲೇಬಲ್ ನೋಡಿದಾಗ, ಅಲ್ಲಿ ನೋಡಿದಾಗ ಅಲ್ಲಿ ಎಷ್ಟು ಮೀಥೇನ್ ಹೈಡ್ರೇಟ್ ಸಿಗುತ್ತೋ ಅಥವಾ ಮೀಥೇನ್ ಸಿಗುತ್ತೋ ಅದಕ್ಕಿಂತ ಎರಡು ಪಟ್ಟು ಈ ಕೃಷ್ಣ ಗೋದಾವರಿ ಬೇಸಿನಲ್ಲಿ ನಾವು ಮೀಥೇನ್ ಹೈಡ್ರೇಟಲ್ಲಿ ಮೀಥೇನನ್ನು ನಾವು ನೋಡ್ಬೋದು. ಅಂದರೆ ಅತಿ ಹೆಚ್ಚು ನಾವು ಮೀಥೇನನ್ನು ಈ ಮೀಥೇನ್ ಹೈಡ್ರೇಟಲ್ಲಿ ಎಲ್ಲಿ ಕೆ ಜಿ ಬೇಸಿನಲ್ಲಿ ನಾವು ನೋಡ್ತೀವಿ ನಮಗೆ ಸಿಗುತ್ತೆ ಅಂತ ಹೇಳಲಾಗ್ತದೆ. ಸೊ ದಿಸ್ ಇಸ್ ಆಲ್ ಅಬೌಟ್ ಮೀಥೇನ್ ಹೈಡ್ರೇಟ್ ಬಗ್ಗೆ. ಸೊ ಇವತ್ತು ಇಷ್ಟು ಇಂಪಾರ್ಟೆಂಟ್ ಟಾಪಿಕ್ಗಳನ್ನ ಡಿಸ್ಕಸ್ ಮಾಡಿದ್ದೀನಿ. ಸೊ ನಿಮಗೆ ಈ ಒಂದು ವಿಡಿಯೋ ಲೈಕ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು ಸೋ ಮಚ್.